Welcome all students to the electronics theory session. Till last class we have discussed the concept of working of amplifier. After that we learnt how to graphically represent the amplification. So amplification na graphically represent madod hege annodanna nenne class alli helikondvi. So in this session let us learn how to graphically represent the amplification in a transistor for small signals. Small signals alli amplification small signals na kottaga transistor alli amplification agutte. Aa amplification yav tara agutte annodanna graphically represent madontadu. Adadmele same concept na large signals ge naavu apply martivi. Adadmele large signals ge apply madidaga alli enagutte antandre ee q point na choose madodu andre क्यू पॉइंट ना आउटपुट क्यार्ट ट्रांसिस्टर ना क्यू पॉइंट चॉइस एम्पलीफायर यूज मे सो क्यू पॉइंट नियर टू सैचुरेशन पॉइंट नमें आउटपुट यहाँ बरते क्यू पॉइंट नियर टू कट ऑफ रीजन यहाँ बरते अदे क्यू पॉइंट एट द सेंटर ऑफ द एक्टिव रीजन अथवा एट द सेंटर ऑफ द डीसी लोड लाइन एम्पलीफिकेशन यहाँ आगते लार्ज सिग्नल एम्पलीफायर ना ग्राफिकली रिप्रेजेंट करता होगा. नाउ लेट अस स्टार्ट अवर डिस्कशन फ्रम graphical representation of amplification in a transistor for small signal. Graphical representation of amplification. Graphical representation of amplification in a transistor for small signals. Aitala so small signal amplifier athwa voltage amplifier galalli yen agirutte anta naavu nortta hogana. सो नान हेळ्दे नेन्ने क्लास अल्ली सो याव तर बरीतीवि अंत आयता. सो ग्राफिकल रिप्रेजेंट माड्लिक्के नावु एरडु आक्सिस न तगोळ्तीवि. सो फस्ट इल्ली एक्स आक्सिस मत्ते वै आक्सिस तगोळ्तीवि. एक्स आक्सिस अल्ली वि रिप्रेजेंट VCE इन एक्स आक्सिस अंड वि रिप्रेजेंट IC कलेक्टर करेंट IC इन वै आक्सिस. वै आक्सिस अल्ली IC न रिप्रेजेंट माड्तीवि. एनिदु बरेदु बिडतीनि इकडे नोड्कोळ्ळि graphical representation of graphical representation of amplification in a transistor for small signals. So adarna graphically small signals alli yav tara amplification agutte annodanna graphically represent maartta idivi. So illi yenagide antandre so let me draw output characteristic curves. Ee tara output characteristic curve galanna draw maadkolona. I have 3 curves. Nanatra 3 curve galanna nan illi draw maartta idini aitala. So I have drawn 3 curves. So ee tara 3 curves ide. So idara jothege I'll draw a dc load line. Nanondu dc load line anna kuda illi draw maadidini. So at the intersection of dc load line and the curve I got q point gal sigtade aita. Here I got one q point, I'll name it as q1. Here I got another q point, I call it as q2. Here I got one more q point, I call it as q3. q1 q2 q3 the more q point gal. See, q1 is near to cut off region, Q2 is exactly at the center of active region, Q3 is near to saturation region. ee tara nanige sikkide iga nortta hogana. So illi nanige enagide antandre nan illondu dc load illondu curve ide anta ankondre illond q point irutte aita. Let it be. So illi ee q point enide so illi
ಇದು ವೆನ್ ಐ ಬಿ ಈಸ್ ಈಕ್ವಲ್ ಟು ಐ ಬಿ ಒನ್ ಅಂತ ಕರ್ಕೊಳ್ತೀನಿ ನಾನು ಇದನ್ನ. ಐ ಬಿ ಒನ್ ಅಥವಾ ಐ ಬಿ ಈಸ್ ಈಕ್ವಲ್ ಟು ಝೀರೋ, ಬೇಸ್ ಕರೆಂಟ್ ವ್ಯಾಲ್ಯೂ ಝೀರೋ ಇದ್ದಾಗ. ಇದೇನಿದು, ಇಲ್ಲಿ ನನಗೆ ಕೆಳಗಡೆ ನಾನೊಂದು ಕರ್ವ್ನ ಬರೆದಿದ್ದೀನಿ. ಈ ಕೆಳಗಡೆ ಬರೆದಿರೋಂಥ ಕರ್ವ್ ಯಾವಾಗ ನನಗೆ ಬಂದಿದೆ ಅಂತ ಅಂದರೆ, ಬೇಸ್ ಕರೆಂಟನ್ನು ಝೀರೋ ಇಟ್ಕೊಂಡಿದ್ದಂಥ ಟೈಮಲ್ಲಿ ನನಗೆ ಬಂದಿರೋಂತಹ ಕರ್ವ್ ಇದು. ಅಂದರೆ ಈ ಕರ್ವಿನ ಕೆಳಭಾಗ ಏನಿದೆ, ಇದು ಕಟ್ ಆಫ್ ರೀಜನ್ ಆಗಿರುತ್ತೆ. ಕರ್ವಿನ ಕೆಳಭಾಗ ಏನಾಗಿರುತ್ತೆ, ಕಟ್ ಆಫ್ ರೀಜನ್ ಆಗಿರುತ್ತೆ. ಸೊ ಈಗ ನೋಡ್ತಾ ಹೋಗೋಣ, ಇನ್ನು ಈ ಕರ್ವ್ ರಿಸಲ್ಟ್ ಆಗಿರುವಂಥದ್ದು ಯಾವಾಗ ಅಂತ ಅಂದರೆ, ಸೊ ಇಲ್ಲಿ ಐ ಬಿ ವ್ಯಾಲ್ಯೂ ಏನಾಗಿತ್ತು ಅಂತ ಅಂದರೆ, ಇದನ್ನು ನಾನು ಲೆಟ್ ಇಟ್ ಬಿ 5 μA. ಇಲ್ಲಿ ಐ ಬಿ ವ್ಯಾಲ್ಯೂನ 5 μA ಇಟ್ಕೊಂಡಿದ್ದಾಗ ನನಗೆ ಈ ವ್ಯಾಲ್ಯೂ ಬಂದಿದೆ. ಇದಾದಮೇಲೆ ನೆಕ್ಸ್ಟ್ ಒನ್, ಸೊ ಅಲ್ಲಿ ಎಷ್ಟು ಇಟ್ಕೊಂಡಿದ್ದೀನಿ ಅಂತ ಅಂದರೆ, ಐ ಬಿ ಈಸ್ ಈಕ್ವಲ್ ಟು 10 μA ಇದೆ. ಇನ್ನು ಮೇಲ್ಗಡೆ ಈ ಕರ್ವ್ ಯಾವಾಗ ಬಂದಿರೋದು ಅಂತ ಅಂದರೆ, ಐ ಬಿ ಈಸ್ ಈಕ್ವಲ್ ಟು 15 μA. ಸೊ ಇಷ್ಟು ನನಗೆ ಬಂದಿರೋವಂಥದ್ದು, ಆಯ್ತಲ್ಲ. ಸೊ ಈಗ ನಾನು ಇಲ್ಲಿಂದ ಏನು ಮಾಡ್ತೀನಿ ಅಂದರೆ, ಲೈನ್ಗಳನ್ನ ಡ್ರಾ ಮಾಡ್ತೀನಿ, ಅಂದರೆ ಪರ್ಪೆಂಡಿಕ್ಯುಲರ್ ಲೈನ್ಗಳನ್ನ, ಆಯಿತಾ. ಒಂದು ವರ್ಟಿಕಲ್ ಪರ್ಪೆಂಡಿಕ್ಯುಲರ್, ಒಂದು ಪ್ರತಿ ಕ್ಯೂ ಪಾಯಿಂಟ್ಗಳಿಂದ. ಈ ಮೂರು ಕ್ಯೂ ಪಾಯಿಂಟ್ಗಳೇನು ಬಂದಿದೆ, ಈ ಮೂರು ಕ್ಯೂ ಪಾಯಿಂಟ್ಗಳಿಂದ, ಇಲ್ಲೂ ಒಂದು ಕ್ಯೂ ಪಾಯಿಂಟ್ ಬಂದಿರುತ್ತೆ, ಅದನ್ನು ನಾನು ಅದನ್ನು ಕನ್ಸಿಡರ್ ಮಾಡ್ತಾ ಇಲ್ಲ, ಇರಲಿ. ಸೊ ಈ ಕ್ಯೂ ಪಾಯಿಂಟ್ಗಳಿಂದ ನಾನೇನು ಮಾಡ್ತೀನಿ ಅಂತಂದರೆ, ವರ್ಟಿಕಲ್ ಮತ್ತು ಹಾರಿಜಾಂಟಲ್ ಪರ್ಪೆಂಡಿಕ್ಯುಲರ್ ಲೈನ್ಗಳು, ಅದು ಡಾಟೆಡ್ ಲೈನ್ಗಳನ್ನು ನಾನು ಡ್ರಾ ಮಾಡ್ಕೋತೀನಿ, ಆಯಿತಾ. ಸೊ ಹಿಯರ್, ಸೊ ಇಲ್ಲೊಂದು ಲೈನ್ ಬರುತ್ತೆ, ಆಯಿತಾ. ಸೊ ಅದೇ ಥರ ಐ ಗಾಟ್ ಒನ್ ಮೋರ್ ಲೈನ್ ಹಿಯರ್, ಐ ಗಾಟ್ ಒನ್ ಮೋರ್ ಲೈನ್, ಒನ್ ಮೋರ್ ವರ್ಟಿಕಲ್ ಲೈನ್. ಈ ಥರ ಮೂರು ವರ್ಟಿಕಲ್ ಲೈನ್ಗಳು ಬಂತು. ಅದೇ ಥರ ನನಗೆ ಮೂರು ಹಾರಿಜಾಂಟಲ್ ಲೈನ್ಗಳು ಕೂಡ ಸಿಗ್ತದೆ. ಸೊ ಈ ಥರ ಇನ್ನು ಈ ಕ್ಯೂ ಪಾಯಿಂಟ್ಗಳಿದೆಯಲ್ಲ, ಈ ಲೋಡ್ ಲೈನು, ಇದಕ್ಕೆ ಮೂರು ಪರ್ಪೆಂಡಿಕ್ಯುಲರ್ ಲೈನ್ಗಳನ್ನ ನಾವು ಡ್ರಾ ಮಾಡ್ಕೊಳ್ಳೋಣ, ಆಯ್ತಲ್ಲ. ಸೊ ಆ ಪರ್ಪೆಂಡಿಕ್ಯುಲರ್ ಲೈನ್ಗಳು ಹೀಗೆ ಬರುತ್ತೆ. ಈ ಥರ ಬರುತ್ತೆ. ಸೊ ಇದರಲ್ಲಿ ನೋಡೋಣ, ಈಗ ಇನ್ಪುಟ್ ಸಿಗ್ನಲ್ ಈ ಥರ ಇದೆ, ಆಯಿತಾ. ಇನ್ಪುಟ್ ಸಿಗ್ನಲ್ ಅಂದರೆ ಇನ್ಪುಟ್ ಕರೆಂಟ್, ಬೇಸ್ ಕರೆಂಟ್ ಐ ಬಿ ಈ ಥರ ಇದೆ, ಹೌದಲ್ಲ. ಸೊ ಐ ಬಿ ಏನಾಗಿದೆ ನೋಡಿ, ಕ್ಯೂ ಪಾಯಿಂಟ್ನ ನಾನು ಎಲ್ಲಿ ಚಾಯ್ಸ್ ಮಾಡಿದ್ದೀನಿ ಅಂತಂದರೆ, ಈ ಸ್ಮಾಲ್ ಸಿಗ್ನಲ್ ಆ್ಯಂಪ್ಲಿಫೈಯರ್, ವೋಲ್ಟೇಜ್ ಆ್ಯಂಪ್ಲಿಫೈಯರಲ್ಲಿ ಕ್ಯೂ ಪಾಯಿಂಟ್ ನನಗೆ ಎಕ್ಸಾಕ್ಟ್ಲಿ ಅಟ್ ದ ಸೆಂಟರ್ ಆಫ್ ದಿ ಆ್ಯಕ್ಟಿವ್ ರೀಜನ್ ಬೇಕಾಗುತ್ತೆ, ಎಕ್ಸಾಕ್ಟ್ಲಿ ಅಟ್ ದ ಸೆಂಟರ್ ಆಫ್ ದಿ ಲೋಡ್ ಲೈನ್ ಬೇಕಾಗುತ್ತೆ. ಕ್ಯೂ ಟೂ ಈಸ್ ಅ ಪಾಯಿಂಟ್ ವಿಚ್ ಇಸ್ ಎಕ್ಸಾಕ್ಟ್ಲಿ ಅಟ್ ದ ಸೆಂಟರ್ ಆಫ್ ದಿ ಲೋಡ್ ಲೈನ್ ಆ್ಯಂಡ್ ಎಕ್ಸಾಕ್ಟ್ಲಿ ಅಟ್ ದ ಸೆಂಟರ್ ಆಫ್ ಆ್ಯಕ್ಟಿವ್ ರೀಜನ್. ಹಾಗಾಗಿ ಕ್ಯೂ ಪಾಯಿಂಟ್ ಏನಿದೆ, ನಾನು ಕ್ಯೂ ಟೂನ ಚಾಯ್ಸ್ ಮಾಡ್ಕೊಂಡಿದ್ದೀನಿ. ಆ್ಯಂಪ್ಲಿಫಿಕೇಶನ್ ಟ್ರಾನ್ಸಿಸ್ಟರ್ ಆ್ಯಂಪ್ಲಿಫೈಯರ್ ಆಗಲಿಕ್ಕೆ ನಾನು ಕ್ಯೂ ಪಾಯಿಂಟ್ ಕ್ಯೂ ಟೂನ ಚಾಯ್ಸ್ ಮಾಡ್ಕೊಂಡಿದ್ದೀನಿ. ಆ ಕ್ಯೂ ಅಂದರೆ ಕ್ಯೂ ಪಾಯಿಂಟ್ ಟ್ರಾನ್ಸಿಸ್ಟರ್ ಇಲ್ಲಿ ಮಧ್ಯದಲ್ಲಿ ಎಕ್ಸಿಸ್ಟ್ ಆಗೋ ರೀತಿಯಲ್ಲಿ ಟ್ರಾನ್ಸಿಸ್ಟರ್ನ ಬಯಾಸ್ ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕೆ ನಾನೇನು ಮಾಡಿದ್ದೀನಿ ಅಂತಂದರೆ, ಈ ಥರ ಸಿಗ್ನಲ್ನ ಅಪ್ಲೈ ಮಾಡಿದ್ದೀನಿ. ಸೊ ಇಲ್ಲಿ ನೋಡಿ, ಕ್ಯೂ ಒನ್ ಇರೋದು ಯಾವಾಗ, ಕ್ಯೂ ಒನ್ನಲ್ಲಿ ಏನಾಗಿದೆ, ಬೇಸ್ ಕರೆಂಟ್ ವ್ಯಾಲ್ಯೂ 5 μA ಇದೆ. ಕ್ಯೂ ಟೂನಲ್ಲಿ ಬೇಸ್ ಕರೆಂಟ್ ವ್ಯಾಲ್ಯೂ ಎಷ್ಟಾಗಿದೆ, 10 μA ಇದೆ. ಸೊ ಕ್ಯೂ ತ್ರೀನಲ್ಲಿ ಬೇಸ್ ಕರೆಂಟ್ ವ್ಯಾಲ್ಯೂ, ಇನ್ಪುಟ್ ಕರೆಂಟ್ ವ್ಯಾಲ್ಯೂ ಎಷ್ಟಿದೆ, 15 μA ಇದೆ. ಸೊ ಅಂದರೆ ಈ ಕರೆಂಟ್ ಸ್ವಿಂಗ್ ಆಗ್ತಾ ಇರೋದೇನಿದೆ, 5 μA ಇಂದ 15, ಅಂದರೆ ಸೊ ಈ ವೈಬ್ರೇಷನ್ ಸ್ಟಾರ್ಟ್ ಆಗ್ತಾ ಇರೋವಂಥದ್ದು ನೋಡಿ, 10 μA ಇಂದ ಇಲ್ಲಿಂದ ಸ್ಟಾರ್ಟ್ ಆದರೆ 15 μA-ಗೆ ಮೇಲಕ್ಕೆ ಹೋಗ್ತಾ ಇದೆ. ಅಪ್ ಸ್ವಿಂಗಿಂಗು 15 μA ಇದ್ದರೆ, ಡೌನ್ ಸ್ವಿಂಗ್ ಎಲ್ಲಿವರೆಗೆ ಬರ್ತಾ ಇದೆ ಅಂತಂದರೆ 5 μA-ವರೆಗೆ ಇದು ಸ್ವಿಂಗ್ ಆಗ್ತಾ ಇದೆ. ಸೊ ಅಂದರೆ, ಸೊ ಮ್ಯಾಕ್ಸಿಮಮ್ ವ್ಯಾಲ್ಯೂ ರೀಚ್ಡ್ ಬೈ ದ ಸಿಗ್ನಲ್ ಕರೆಂಟ್ ಎಷ್ಟಿದೆ ಅಂತ ಅಂದರೆ, ಸೊ ಅದನ್ನು ನಾನು ಅದನ್ನು 15 μA ಆಗಿದ್ದರೆ, ಆಯಿತಾ. ಸೊ ಇನ್ನು ಲೀಸ್ಟ್ ವ್ಯಾಲ್ಯೂ ಎಷ್ಟು ಬರ್ತಾ ಇದೆ, ಲೀಸ್ಟ್ ಸ್ವಿಂಗಿಂಗು 5 μA ಇದೆ. ಹಾಗಾದರೆ ಈ ಸ್ವಿಂಗ್ ಆಗ್ತಿರೋ ಕರೆಂಟಿನ ಟೋಟಲ್ ಆ್ಯಂಪ್ಲಿಟ್ಯೂಡ್ ಎಷ್ಟು ಅಂತ ಅಂದರೆ, 15 μA ಡಿಫರೆನ್ಸ್ ಆಫ್ 5 μA, ಅಂದರೆ ಇವೆರಡರ ಡಿಫರೆನ್ಸ್ ಎಷ್ಟಿದೆ ಅಂತ ಅಂದರೆ, ಇನ್ಪುಟ್ ಸಿಗ್ನಲ್ ಇಲ್ಲಿಗೆ ನಾವು ಡೆಲ್ಟಾ ಐ ಬಿ ಅಂತ ಕರ್ಕೊಂಡ್ರೆ, ಡೆಲ್ಟಾ ಐ ಬಿ ಈಸ್ ಈಕ್ವಲ್ ಟು ಎಷ್ಟು ಬರುತ್ತೆ, 10 μA ಬರುತ್ತೆ, ಆಯ್ತಲ್ಲ. ಸೊ ನನಗಿಲ್ಲಿ ಬಂದಿರೋ ಸಿಗ್ನಲ್ ಎಷ್ಟಪ್ಪ ಅಂತಂದರೆ, ಇಟ್ ಈಸ್ 10 μA. ನನಗಿಲ್ಲಿ ಬಂದಿರೋವಂಥದ್ದು 10 μA ಅಷ್ಟು ಸಿಗ್ನಲ್ ಬಂದಿದೆ. ಸೊ ಇಲ್ಲಿ ನನಗೀಗ 10 μA ಬಂದಿದೆ. ಈಗ
ಇನ್ನು ಔಟ್ಪುಟ್ ವೋಲ್ಟೇಜ್ ಏನು ಬರುತ್ತೆ ಅಂತ ಅಂದರೆ ಔಟ್ಪುಟ್ ವೋಲ್ಟೇಜ್ ಹೀಗೆ ಬರ್ತಾ ಹೋಗುತ್ತೆ ಈ ಥರ. ಇಲ್ಲೇನಿದೆ ಇಲ್ಲಿ ಎಲ್ಲಿನೂ ನೋಡಿ, ನಾವಿಲ್ಲಿ ಗಮನಿಸ್ಬೋದು ಏನಪ್ಪ ಅಂದರೆ ಸ್ವಿಂಗ್ ಆಗಬೇಕಾದ್ರೆ, ಸ್ವಿಂಗ್ ಆಗಬೇಕಾದ್ರೆ ನಾವೇನು ಕ್ಯೂ ಪಾಯಿಂಟ್ಗಳಿಂದ ಲೈನು ಅಂದರೆ ಔಟರ್ ಕ್ಯೂ ಪಾಯಿಂಟ್ ಕ್ಯೂ ತ್ರೀ ಮತ್ತು ಔಟ್ ಈ ಕಡೆ ಕ್ಯೂ ಪಾಯಿಂಟ್ ಕ್ಯೂ ಒನ್ ಏನು ಇಲ್ಲಿಂದ ಪರ್ಪೆಂಡಿಕ್ಯುಲರ್ ಲೈನ್ಗಳನ್ನ ಡ್ರಾ ಮಾಡಿದ್ದೀವಿ, ಈ ಲೈನನ್ನು ನಮ್ಮ ಸಿಗ್ನಲ್ಲು ಕ್ರಾಸ್ ಮಾಡ್ತಾ ಇಲ್ಲ, ನಾವು ಅಪ್ಲೈ ಮಾಡಿರೋಂತಹ ಇನ್ಪುಟ್ ಸಿಗ್ನಲ್ ಅದನ್ನು ಕ್ರಾಸ್ ಮಾಡಿ ಹೊರಗೆ ಹೋಗ್ತಾ ಇಲ್ಲ. ಹಾಗಾಗಿ ನನಗೆ ಔಟ್ಪುಟ್ ಕೂಡ ನನಗೆ ಇಲ್ಲಿ ಎಲ್ಲೂ ಕ್ಲಿಪ್ ಆಫ್ ಆಗ್ದಲೇ ಫುಲ್ ಔಟ್ಪುಟ್ ಸ್ವಿಂಗ್ ಆಗಿ ನನಗೆ ಔಟ್ಪುಟ್ ಸಿಗ್ನಲ್ ಸಿಗುತ್ತೆ. ಗೊತ್ತಾಯ್ತಲ್ಲ. ಈಗ ಇನ್ನು ಈ ಔಟ್ಪುಟ್ ಕರೆಂಟ್ ನೋಡಿದ್ರೆ, ಈ ಕರೆಂಟ್ ಕೂಡ ನನಗೆ ಇಲ್ಲಿ ಏನು ಬರುತ್ತೆ ಸೇ ಸಮ್ವೇರ್ ಇಲ್ಲಿ ನೋಡಿ, ನಾನು ನಿಮಗೆ ಹೇಳಿದ್ದೆ ಬೇಸ್ ಕರೆಂಟು ಈ ಸಿ ಇ ಕಾನ್ಫಿಗರೇಷನಲ್ಲಿ ಮೈಕ್ರೋ ಆ್ಯಂಪ್ಸ್ ರೇಂಜಲ್ಲಿದ್ದರೆ ಕಲೆಕ್ಟರ್ ಕರೆಂಟು ಮಿಲಿ ಆ್ಯಂಪ್ಸ್ ರೇಂಜಲ್ಲಿ ಇರುತ್ತೆ ಅಂತ. ಸೇ ಇದು ಈ ಲೈನ್ ಏನಿದೆ, ಇದು 0.5 ಮಿಲಿ ಆ್ಯಂಪ್ಸ್ ಇದೆ ಅಂತ ಅಂದ್ಕೊಳ್ಳೋಣ, ಇದು 1 ಮಿಲಿ ಆ್ಯಂಪ್ಸ್ ಇದೆ ಅಂತ ಅಂದ್ಕೊಳ್ಳೋಣ. ಈ ಲೈನ್ ಅಂದರೆ ಯಾವುದು, ಕ್ಯೂ ಟೂ ಇಂದ ಬಂದಿರೋದು 1 ಮಿಲಿ ಆ್ಯಂಪ್ಸಿನ ಲೈನು, ಕ್ಯೂ ಒನ್ ಇಂದ ಬಂದಿರೋಂಥದ್ದು 0.5 ಮಿಲಿ ಆ್ಯಂಪ್ಸಿನ ಲೈನು, ಇನ್ನು ಇಲ್ಲಿ ಏನು ಬರುತ್ತೆ ಇದು 1.5 ಮಿಲಿ ಆ್ಯಂಪ್ಸಿನ ಲೈನು. ಸೊ ಇನ್ನು ಇಲ್ಲಿಂದ ಬರೋಂಥ ಸಿಗ್ನಲ್ ನೋಡಿ, ಇನ್ಪುಟ್ ಕರೆಂಟ್ ನನಗೆ ಎಲ್ಲೂ ಕೂಡ ಕ್ಯೂ ಪಾಯಿಂಟ್ಗಳ ಬಾರ್ಡರ್ನ ಕ್ರಾಸ್ ಮಾಡಿಲ್ಲ, ಅದು ಕ್ಯೂ ಪಾಯಿಂಟ್ ಬಾರ್ಡರ್ ಅನ್ನೋದಕ್ಕಿಂತ ಕ್ಯೂ ಪಾಯಿಂಟಿಂದ ಹೋಗಿರೋ ಲೈನ್ಗಳನ್ನ ಕ್ರಾಸ್ ಮಾಡಿಲ್ಲ. ಸೊ ಹಾಗಾಗಿ ಔಟ್ಪುಟ್ ಕೂಡ ಎಲ್ಲೂ ಕ್ರಾಸ್ ಮಾಡೋದಿಲ್ಲ. ಸೊ ನನಗೆ ಸೊ ಹೀಗೆ ಫುಲ್ ಫ್ಲೆಜ್ಡ್ ಸೈನ್ ವೇವ್ ಇಲ್ಲಿ ನನಗೆ ಸಿಗುತ್ತೆ, ಈ ಥರ ಫುಲ್ ಸೈನ್ ವೇವ್ ಸಿಗುತ್ತೆ. ಸೊ ಅಂದರೆ ಇಲ್ಲಿ ನೋಡಿ, ರಿಸಲ್ಟೆಂಟ್ ಸೈನ್ ವೇವು ಲೀಸ್ಟ್ ಪಾಸಿಬಲ್ ವ್ಯಾಲ್ಯೂ ಎಷ್ಟು ಬಂದಿದೆ, 0.5 ಮಿಲಿ ಆ್ಯಂಪ್ಸ್, ಮ್ಯಾಕ್ಸಿಮಮ್ ವ್ಯಾಲ್ಯೂ ಎಷ್ಟು ಬಂದಿದೆ, 1.5 ಮಿಲಿ ಆ್ಯಂಪ್ಸ್. ಅಂದರೆ 1.5 ಮಿಲಿ ಆ್ಯಂಪ್ಸ್ ಡಿಫರೆನ್ಸ್ ಆಫ್ 0.5 ಮಿಲಿ ಆ್ಯಂಪ್ಸ್. ಅಂದರೆ ನಾನು ಇದನ್ನು ಡೆಲ್ಟಾ ಐ ಸಿ ಅಂತ ಕರ್ಕೊಳ್ತೀನಿ. ಡೆಲ್ಟಾ ಐ ಸಿ ಎಷ್ಟು ಬರ್ತಾ ಇದೆ ಅಂತ ಅಂದರೆ ಇವೆರಡರ ಡಿಫರೆನ್ಸ್ ಎಷ್ಟು ಬರುತ್ತೆ, 1 ಮಿಲಿ ಆ್ಯಂಪ್ಸ್. ನೋಡಿ, ನಮ್ಮ ಎ ಸಿ ಇನ್ಪುಟ್ ಎ ಸಿ ಕರೆಂಟಿನ ಸ್ವಿಂಗು 10 ಮೈಕ್ರೋ ಆ್ಯಂಪ್ಸ್ ಆಗಿದ್ರೆ, ಔಟ್ಪುಟ್ ಕಲೆಕ್ಟರ್ ಕರೆಂಟ್ ಏನಿದೆ ಇದರ ಸ್ವಿಂಗು 1 ಮಿಲಿ ಆ್ಯಂಪ್ಸ್. ಅಂದರೆ ಇನ್ಪುಟ್ ಕರೆಂಟ್ಗಿಂತ ಔಟ್ಪುಟ್ ಕರೆಂಟ್ ನಮಗೆ ಇಲ್ಲಿ ಏನಾಗ್ತಾ ಇದೆ, ಆ್ಯಂಪ್ಲಿಫಿಕೇಶನ್ ಆಗಿ ಬರ್ತಾ ಇದೆ. ಸೊ ಇಲ್ಲಿ ಸ್ವಿಂಗಿಂಗ್ ಕಡಿಮೆ ಇದೆ. ಇಟ್ ಈಸ್ ದ ಸ್ವಿಂಗಿಂಗ್ ಆಫ್ ಇನ್ಪುಟ್ ಕರೆಂಟ್ ಈಸ್ ಇನ್ ದ ರೇಂಜ್ ಆಫ್ ಮೈಕ್ರೋ ಆ್ಯಂಪ್ಸ್, ವರ್ ಆಸ್ ಇಟ್ ಈಸ್ ಇನ್ ದ ರೇಂಜ್ ಆಫ್ ಔಟ್ಪುಟ್ ಕರೆಂಟ್ ಸ್ವಿಂಗಿಂಗ್ ಇನ್ ದ ರೇಂಜ್ ಆಫ್ ಮಿಲಿ ಆ್ಯಂಪ್ಸ್. ಔಟ್ಪುಟ್ ಕರೆಂಟ್ ಹಾಗಾಗಿ ನಮಗೇನಾಗಿರುತ್ತೆ, ಇಟ್ ಅಪಿಯರ್ಸ್ ಟು ಬಿ ಆ್ಯಂಪ್ಲಿಫೈಡ್, ಅದು ಆ್ಯಂಪ್ಲಿಫೈ ಆಗಿ ನಮಗೆ ಅಪಿಯರ್ ಆಗ್ತದೆ ಅಥವಾ ಅಪಿಯರ್ ಆದಾಗೆ ಕಾಣಿಸ್ತದೆ ಆ್ಯಂಪ್ಲಿಫೈ ಆಗಿರೋ ರೀತಿಯಲ್ಲಿ. ಸೊ ಇದು ಸ್ಮಾಲ್ ಸಿಗ್ನಲ್ ಆ್ಯಂಪ್ಲಿಫೈಯರ್ಗಳಲ್ಲಿ ಆಗುವಂಥದ್ದು, ಆಯ್ತಲ್ಲ, ಸ್ಮಾಲ್ ಸಿಗ್ನಲ್ ಆ್ಯಂಪ್ಲಿಫೈಯರ್ಗಳಲ್ಲಿ ಇದು ಈ ಥರ ಆಗುತ್ತೆ. ಹಾಂ, ಸೊ ಈಗ ಇದಕ್ಕೆ ನೀವು ಸಿಗ್ನಲ್ಲೇ ಅಪ್ಲೈ ಮಾಡಲಿಲ್ಲ ಅಂತ ಇಟ್ಕೊಳ್ಳಿ, ನೋ ಸಿಗ್ನಲ್ ಕಂಡೀಷನ್ನಲ್ಲಿ ನಾವಿಲ್ಲಿ ಇದನ್ನು ಯೂಸ್ ಮಾಡ್ತಾ ಇದ್ರೆ, ಸಪೋಸ್ ಇಲ್ಲಿ ನಾವೇನಾದರೂ ನೋ ಸಿಗ್ನಲ್ ಕಂಡೀಷನ್ನಲ್ಲಿ ಇದನ್ನು ಯೂಸ್ ಮಾಡ್ತಿರ್ತೀವಿ ಅಂತ ಇಟ್ಕೊಳ್ಳಿ, ಸಿ ಆ್ಯಂಪ್ಲಿಫೈರ್ ನೋ ಸಿಗ್ನಲ್ ಕಂಡೀಷನ್. ನೋ ಸಿಗ್ನಲ್ ಕಂಡೀಷನ್ ಅಂದರೆ ಅಲ್ಲಿ ಯಾವುದೇ ಎ ಸಿ ಸಿಗ್ನಲ್ ಅಪ್ಲೈ ಮಾಡಿರಲ್ಲ. ಆ ಕಂಡೀಷನಲ್ಲಿ ನಾವೇನಾದರೂ ಬೇಸ್ ಕರೆಂಟನ್ನು 10 ಮೈಕ್ರೋ ಆ್ಯಂಪ್ಸ್ ಬೇಸ್ ಕರೆಂಟ್ ಕೊಟ್ಟರೆ ಕಲೆಕ್ಟರ್ ಕರೆಂಟ್ ಎಷ್ಟು ಬರುತ್ತೆ, 1 ಮಿಲಿ ಆ್ಯಂಪ್ ಬರುತ್ತೆ. ಸೊ ಅದೇ ನೋ ಸಿಗ್ನಲ್ ಕಂಡೀಷನಲ್ಲಿ ಬೇಸ್ ಕರೆಂಟ್ ನೀವು 5 ಮೈಕ್ರೋ ಆ್ಯಂಪ್ಸ್ ಕೊಟ್ಟರೆ ನಮಗೆ ಕಲೆಕ್ಟರ್ ಕರೆಂಟ್ ಔಟ್ಪುಟ್ ಕಲೆಕ್ಟರ್ ಕರೆಂಟ್ ಎಷ್ಟು ಬರುತ್ತೆ, 5 ಮಿಲಿ ಆ್ಯಂಪ್ಸ್ ಬರುತ್ತೆ. ಸೊ ಅದೇ ಥರ ನಾವು ಬೇಸ್ ಕರೆಂಟು 15 ಮೈಕ್ರೋ ಆ್ಯಂಪ್ಸ್ ಕೊಟ್ಟರೆ ಕಲೆಕ್ಟರ್ ಕರೆಂಟು 1.5 ಮಿಲಿ ಆ್ಯಂಪ್ಸ್ ಬರ್ತಾ ಹೋಗುತ್ತೆ. ಸೊ ಅದು ನೀವು ಡಿ ಸಿ ಕೊಟ್ಟರು ಔಟ್ಪುಟ್ ಕರೆಂಟ್ ಜಾಸ್ತಿ ಬರುತ್ತೆ, ಎ ಸಿ ಸಿಗ್ನಲ್ ಅಪ್ಲೈ ಮಾಡಿದ್ರೂ ಸಹ ಆ್ಯಂಪ್ಲಿಫಿಕೇಶನ್ ಆಗಿ ನಮಗೆ ಔಟ್ಪುಟಲ್ಲಿ ಬರುತ್ತೆ, ಅದು ಇದರಲ್ಲಿ ನಮಗೆ ಗೊತ್ತಾಗ್ತದೆ. ಆಯ್ತಲ್ಲ, ಇದು ಅಂದರೆ ಎರಡು ಕಂಡೀಷನ್ ನಾವಿಲ್ಲಿ ಹೇಳಬೇಕಾಗತ್ತೆ. ಏನಪ್ಪ ಅಂತಂದರೆ, ವೆನ್ ನೋ ಸಿಗ್ನಲ್ ಅಪ್ಲೈಡ್ ಟು ದ ಏನೋ ವೆನ್ ನೋ ಸಿಗ್ನಲ್ ಅಪ್ಲೈಡ್, ಆಯ್ತಾ, ಅಂದರೆ ಯಾವುದೇ ಸಿಗ್ನಲ್ನ ನಾವು ಇನ್ಪುಟ್ಗೆ ಅಪ್ಲೈ ಮಾಡದೇ ಇದ್ದಾಗ ಏನಾಗುತ್ತೆ. ಸೊ ಯಾವುದೇ ಸಿಗ್ನಲ್ ಇನ್ಪುಟ್ಗೆ ಅಪ್ಲೈ ಮಾಡದೇ ಇದ್ದಾಗ ಏನಾಗುತ್ತೆ ಅಂತಂದರೆ, ಕಲೆಕ್ಟರ್ ಕರೆಂಟ್ ಐ ಸಿ ಏನಿರುತ್ತೆ ಅದು ಬೀಟಾ ಐ ಬಿ ಆಗಿ ಬರುತ್ತೆ ಅಷ್ಟೇ, ಇನ್ನೇನು ಅಲ್ಲ. ಕಲೆಕ್ಟರ್ ಕರೆಂಟ್ ಏನಾಗಿರುತ್ತೆ, ಐ ಸಿ ಇರೋವಂಥದ್ದು ಬೀಟಾ ಐ ಬಿ ಆಗಿ ಬರುತ್ತೆ. ಅಂದರೆ ಬೇಸ್ ಕರೆಂಟ್ ಏನಿದೆ ದಟ್ ಈಸ್ ಮಲ್ಟಿಪ್ಲೈಡ್ ಬೈ ಬೀಟಾ, ಅವೆರಡರ ಪ್ರಾಡಕ್ಟ್ ನಮಗೆ ಕಲೆಕ್ಟರ್ ಕರೆಂಟ್ ಆಗಿ ಔಟ್ಪುಟಲ್ಲಿ ಸಿಗ್ತದೆ. ಇನ್ನು ಸಿಗ್ನಲ್ ಅಪ್ಲೈ ಮಾಡಿದ ಮೇಲೆ ಏನಾಗುತ್ತೆ, ಈ ಥರ ಇಲ್ಲೇನು ನಾನು ಗ್ರಾಫಿಕಲಿ ರೆಪ್ರೆಸೆಂಟ್ ಮಾಡಿದ್ದೀನಿ, ಇದನ್ನು ನೀವಿಲ್ಲಿ ತೋರಿಸ್ಬೇಕಾಗತ್ತೆ. ಇದು ಯಾವುದಕ್ಕೆ, ಫಾರ್ ಸ್ಮಾಲ್ ಸಿಗ್ನಲ್ಸ್. ಇನ್ನು ಲಾರ್ಜ್ ಸಿಗ್ನಲ್ ಆ್ಯಂಪ್ಲಿಫೈಯರ್ಗಳಲ್ಲಿ ಯಾವ ಥರ ಅಂದರೆ, ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಆಫ್ ಆ್ಯಂಪ್ಲಿಫಿಕೇಶನ್ ಇನ್ ಟ್ರಾನ್ಸಿಸ್ಟರ್ ಫಾರ್ ಲಾರ್ಜ್ ಸಿಗ್ನಲ್ಸ್ ಯಾವ ಥರ ಇರುತ್ತೆ ಅಂತ ನೋಡ್ತಾ ಹೋಗೋಣ. ಸೊ ನಾನು ಲಾಸ್ಟ್ ಸೆಷನಲ್ಲಿ ನಿಮಗೆ ಸ್ಮಾಲ್ ಸಿಗ್ನಲ್ ಅಂದರೆ ಏನು, ಲಾರ್ಜ್ ಸಿಗ್ನಲ್ ಅಂದರೆ ಏನು,
ಎರಡನ್ನೂ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸ್ಮಾಲ್ ಸಿಗ್ನಲ್ ಅಂತ ಅಂದ್ರೇನು, ಲಾರ್ಜ್ ಸಿಗ್ನಲ್ ಅಂತ ಅಂದ್ರೇನು, ಯಾವ ಆ್ಯಂಪ್ಲಿಫೈರ್ನ ಸ್ಮಾಲ್ ಸಿಗ್ನಲ್ ಆ್ಯಂಪ್ಲಿಫೈರ್ ಅಂತ ಕರೀತಾರೆ, ಯಾವ ಆ್ಯಂಪ್ಲಿಫೈರ್ನ ಲಾರ್ಜ್ ಸಿಗ್ನಲ್ ಆ್ಯಂಪ್ಲಿಫೈರ್ ಅಂತ ಕರೀತಾರೆ ಅನ್ನೋದನ್ನು ಲಾಸ್ಟ್ ಸೆಷನಲ್ಲಿ ಹೇಳಿದ್ದೀನಿ. ಸ್ಮಾಲ್ ಸಿಗ್ನಲ್ ಆ್ಯಂಪ್ಲಿಫೈರ್ಸ್ ಅಂತ ಅಂದರೆ ವೋಲ್ಟೇಜ್ ಆ್ಯಂಪ್ಲಿಫೈರ್ಸ್ ಆಗಿರುತ್ತವೆ, ಲಾರ್ಜ್ ಸಿಗ್ನಲ್ ಆ್ಯಂಪ್ಲಿಫೈರ್ಸ್ ಅಂತ ಅಂದರೆ ಪವರ್ ಆ್ಯಂಪ್ಲಿಫೈರ್ ಆಗಿರುತ್ತೆ ಅನ್ನೋದನ್ನು ಸಹ ನಾನು ಲಾಸ್ಟ್ ಸೆಷನ್ನಲ್ಲಿ ನಿಮಗೆ ಹೇಳಿದ್ದೀನಿ. ಸೊ ಈಗ ಲಾರ್ಜ್ ಸಿಗ್ನಲ್ ಆ್ಯಂಪ್ಲಿಫೈಯರ್ಗೆ ಬರೋಣ. ಲಾರ್ಜ್ ಸಿಗ್ನಲ್ ಆ್ಯಂಪ್ಲಿಫೈಯರ್ ಅಂತ ಅಂದರೆ ಯೂಶ್ವಲಿ ಅದು ಯಾವುದಾಗಿರುತ್ತೆ ಅಂತ ಅಂದರೆ ಪವರ್ ಆ್ಯಂಪ್ಲಿಫೈಯರ್ ಆಗಿರುತ್ತೆ. ಸೊ ಪವರ್ ಆ್ಯಂಪ್ಲಿಫೈಯರ್ಸ್ ಆರ್ ಯೂಶ್ವಲಿ ಲಾರ್ಜ್ ಸಿಗ್ನಲ್ ಆ್ಯಂಪ್ಲಿಫೈಯರ್ಸ್. ಪವರ್ ಆ್ಯಂಪ್ಲಿಫೈಯರ್ಸು ಲಾರ್ಜ್ ಸಿಗ್ನಲ್ ಆ್ಯಂಪ್ಲಿಫೈಯರ್ ಆಗಿರುತ್ತೆ. ಅದಕ್ಕೆ ನಾವೇನು ಮಾಡೋಣ, ಲೆಟ್ ಅಸ್ ಡ್ರಾ ಅ ಗ್ರಾಫಿಕಲ್ ರೆಪ್ರೆಸೆಂಟೇಷನ್. ಅದಕ್ಕೊಂದು ಗ್ರಾಫಿಕಲ್ ರೆಪ್ರೆಸೆಂಟೇಷನ್ನ ಬರಿತಾ ಹೋಗೋಣ. ಲೆಟ್ ಅಸ್ ಸಿ. ಈಗ ಇಲ್ಲಿ ಲಾರ್ಜ್ ಸಿಗ್ನಲ್ ಆ್ಯಂಪ್ಲಿಫೈಯರ್ಸ್ ಅಂತ ಅಂದರೆ, ಸೊ ಅದಕ್ಕೊಂದಷ್ಟು ಫೀಚರ್ಸ್ ಇರುತ್ತೆ, ಅಥವಾ ಪವರ್ ಆ್ಯಂಪ್ಲಿಫೈಯರ್ಸ್ಗೆ ಒಂದಷ್ಟು ಫೀಚರ್ಸ್ ಇರುತ್ತೆ. ಏನಪ್ಪಾ ಅಂತಂದರೆ, ದೇ ಶುಡ್ ಬಿ ಪವರ್ ಎಫಿಷಿಯೆಂಟ್. ದೇ ಶುಡ್ ಬಿ ಪವರ್ ಎಫಿಷಿಯೆಂಟ್ ಅಂದರೆ ಅದ್ರ ಪವರ್ ಔಟ್ಪುಟ್, ನಮಗೆ ಪವರ್ ಎಫಿಷಿಯೆನ್ಸಿ ಅದರದ್ದು ಚೆನ್ನಾಗಿರಬೇಕಾಗತ್ತೆ. ನೆಕ್ಸ್ಟ್ ಇನ್ನೊಂದು ಏನಪ್ಪಾ ಅಂತಂದರೆ, ಮ್ಯಾಕ್ಸಿಮಮ್ ಅಮೌಂಟ್ ಆಫ್ ಪವರ್ ದಟ್ ಕ್ಯಾನ್ ಹ್ಯಾಂಡಲ್, ಇಟ್ ಶುಡ್ ಬಿ ಏಬಲ್ ಟು ಹ್ಯಾಂಡಲ್ ಮ್ಯಾಕ್ಸಿಮಮ್ ಅಮೌಂಟ್ ಆಫ್ ಪವರ್. ತುಂಬ ಪವರ್ನ ಹ್ಯಾಂಡಲ್ ಮಾಡುವಂಥ ಕೇಪಬಿಲಿಟಿ ಅದಕ್ಕೆ ಬೇಕಾಗುತ್ತೆ. ಅದರ ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ, ಇಂಪಡೆನ್ಸ್ ಮ್ಯಾಚಿಂಗ್ ಟು ದ ಔಟ್ಪುಟ್ ಸರ್ಕ್ಯೂಟ್. ಅಂದರೆ ಔಟ್ಪುಟ್ ಸರ್ಕ್ಯೂಟ್ ಒಟ್ಟಿಗಿನ ಅದು ಇಂಪಡೆನ್ಸ್ ಮ್ಯಾಚಿಂಗ್ ಕೂಡ ಅಲ್ಲಿ ಕರೆಕ್ಟಾಗಿ ಇರಬೇಕಾಗತ್ತೆ. ಯಾಕೆಂದರೆ ಲೋಡಿಗೆ ಕನೆಕ್ಟ್ ಮಾಡ್ತಾರೆ, ಲೋಡಿನ ಇಂಪಡೆನ್ಸ್ ಒಟ್ಟಿಗೆ ಇದರ ಔಟ್ಪುಟ್ ಮ್ಯಾಚ್ ಆಗಬೇಕಾಗತ್ತೆ, ಆಯ್ತಲ್ಲ. ಸೊ ದೀಸ್ ಆರ್ ಸಮ್ ಮೈನ್ ಫೀಚರ್ಸ್ ಆರ್ ಮೈನ್ ಫೀಚರ್ಸ್ ಆಫ್ ಪವರ್ ಆ್ಯಂಪ್ಲಿಫೈಯರ್ ಆರ್ ಲಾರ್ಜ್ ಸಿಗ್ನಲ್ ಆ್ಯಂಪ್ಲಿಫೈಯರ್ಸ್. ಸೊ ಈಗ ಈ ಎಲ್ಲಿ ಬರ್ತದೆ ಇದು ಅಂತ ಅಂದರೆ, ಪವರ್ ಆ್ಯಂಪ್ಲಿಫೈಯರ್ಸ್ ಅಂತ ಅಂದರೆ ಲೌಡ್ ಸ್ಪೀಕರ್ಗಳೇನು ಬರ್ತದೆ, ಆ ಲೌಡ್ ಸ್ಪೀಕರ್ಗಳು ಕನೆಕ್ಟ್ ಆಗುವಂಥದ್ದು ಪವರ್ ಆ್ಯಂಪ್ಲಿಫೈರಿಗೆ ಕನೆಕ್ಟ್ ಆಗಿರುತ್ತೆ. ಸೊ ಯಾಕೆ ಅದು ಹಾಗೇನೆ, ಅಂದರೆ ಲೌಡ್ ಸ್ಪೀಕರ್ಗೆ ನೀವು ಸಿಗ್ನಲ್ ಕೊಡಬೇಕಾದ್ರೆ ಅದು ಯೂಶ್ವಲಿ ಏನಾಗಿರಬೇಕು, ಅದು ಸಿಗ್ನಲಿನ ಪವರ್ ಲೆವೆಲ್ ಜಾಸ್ತಿ ಇರಬೇಕು. ಸೊ ಆ ಪವರ್ ಲೆವೆಲ್ನ ಬೂಸ್ಟ್ ಮಾಡಲಿಕ್ಕೋಸ್ಕರ ಏನು ಮಾಡ್ತಾರೆ, ಸೊ ವೋಲ್ಟೇಜ್ ಆ್ಯಂಪ್ಲಿಫೈಡ್ ಸಿಗ್ನಲ್ನ ಪವರ್ ಆ್ಯಂಪ್ಲಿಫೈರಿಗೆ ಕನೆಕ್ಟ್ ಮಾಡ್ತಾರೆ. ಪವರ್ ಆ್ಯಂಪ್ಲಿಫೈರಲ್ಲಿ ಸಿಗ್ನಲ್ನ ವೋಲ್ಟೇಜ್ ಆ್ಯಂಪ್ಲಿಫಿಕೇಶನ್ ಆಲ್ರೆಡಿ ಆಗಿರುತ್ತೆ, ಸಿಗ್ನಲ್ನ ಪವರ್ ಲೆವೆಲ್ ಕೂಡ ಬೂಸ್ಟ್ ಅಪ್ ಆಗುತ್ತೆ, ಅದನ್ನು ಲೌಡ್ ಸ್ಪೀಕರ್ಗಳಿಗೆ ಕೊಡ್ತಾರೆ. ಮತ್ತು ಸಿ ಆರ್ ಟಿ ಕ್ಯಾಥೋಡ್ ರೇ ಟ್ಯೂಬ್ಗಳಿಗೆ ಕೊಡಬೇಕಾದ್ರೂ ಕೂಡ ಪವರ್ ಆ್ಯಂಪ್ಲಿಫೈಯರ್ಸ್ ನಮಗೆ ಬೇಕಾಗ್ತದೆ. ಸೊ ಈಗ ಈ ಪವರ್ ಆ್ಯಂಪ್ಲಿಫೈಯರ್ಗಳ ಬಗ್ಗೆ ಹೇಳಿದೆ. ಈಗ ಇಲ್ಲೇನಪ್ಪ ಅಂತಂದರೆ, ಕ್ಯೂ ಪಾಯಿಂಟ್ಸನ್ನು ಚೂಸ್ ಮಾಡಬೇಕಾದ್ರೆ, ಪವರ್ ಆ್ಯಂಪ್ಲಿಫೈಯರ್ಗಳಲ್ಲಿ ಕ್ಯೂ ಪಾಯಿಂಟ್ಸನ್ನು ಚೂಸ್ ಮಾಡಬೇಕಾದ್ರೆ, ಈಗ ಪೊಸಿಷನ್ ಆಫ್ ಕ್ಯೂ ಪಾಯಿಂಟ್ ಯಾವ ಥರ ಔಟ್ಪುಟ್ ಮೇಲೆ ಇಂಪ್ಯಾಕ್ಟನ್ನು ಬೀರುತ್ತೆ ಅನ್ನೋದನ್ನು ನಾವಿಲ್ಲಿ ತಿಳ್ಕೊಳ್ತಾ ಹೋಗೋಣ. ಲೆಟ್ ಅಸ್ ಸಿ ಯಾವ ಥರ ಅದರದ್ದು ಇಂಪ್ಯಾಕ್ಟ್ ಇರುತ್ತೆ ಅಂತ. ಸೊ ಈಗ ಲಾರ್ಜ್ ಸಿಗ್ನಲ್ಸಲ್ಲಿ ನೋಡ್ತಾ ಹೋಗೋಣ, ಎಫೆಕ್ಟ್ ಆಫ್ ಚೂಸಿಂಗ್ ಕ್ಯೂ ಪಾಯಿಂಟ್ ಆನ್ ಕ್ಯೂ ಪಾಯಿಂಟ್ ಇನ್ ಆ್ಯಂಪ್ಲಿಫಿಕೇಶನ್, ಆಯಿತಾ. ಸೊ ಇಲ್ಲಿ ಏನು ನೋಡ್ತಾ ಹೋಗೋಣ, ಇದು ಕಂಟೆಂಟ್ ಯಾವುದಕ್ಕೆ ರಿಲೇಟೆಡ್ ಅಂತ ಅಂದರೆ, ಇದು ಗ್ರಾಫಿಕಲ್ ರೆಪ್ರೆಸೆಂಟ್, ಇದು ಕಂಟೆಂಟ್ ಬಂದುಬಿಟ್ಟು ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಆಫ್ ಆ್ಯಂಪ್ಲಿಫಿಕೇಶನ್ ಇನ್ ಟ್ರಾನ್ಸಿಸ್ಟರ್ಸ್ ಫಾರ್ ಲಾರ್ಜ್ ಸಿಗ್ನಲ್ಸ್. ಅದರಲ್ಲಿ ಮೂರು ಕಂಡೀಷನ್ ಬರುತ್ತೆ. ಒಂದು ಕ್ಯೂ ಪಾಯಿಂಟನ್ನು ವೆನ್ ಕ್ಯೂ ಪಾಯಿಂಟ್ ಈಸ್ ಅಟ್ ನಿಯರ್ ಟು ದ ಸ್ಯಾಚುರೇಷನ್ ರೀಜನ್, ನೆಕ್ಸ್ಟ್ ಕ್ಯೂ ಪಾಯಿಂಟ್ ಈಸ್ ಎಕ್ಸಾಕ್ಟ್ಲಿ ಅಟ್ ದ ಸೆಂಟರ್ ಆಫ್ ದ ಆ್ಯಕ್ಟಿವ್ ರೀಜನ್, ವೆನ್ ಕ್ಯೂ ಪಾಯಿಂಟ್ ಈಸ್ ಚೋಸನ್ ಅಟ್ ದ ಕಟ್ ಆಫ್ ರೀಜನ್. ಸೊ ಈ ಮೂರು ಕೇಸ್ಗಳನ್ನ ನಾವಿಲ್ಲಿ ಸ್ಟಡಿ ಮಾಡ್ತಾ ಹೋಗ್ತೀವಿ. ಇದನ್ನು ನಾವಿಲ್ಲಿ ಏನಂತ ಕರ್ಕೊಳ್ತೀವಿ ಅಂದರೆ, ಎಫೆಕ್ಟ್ ಆಫ್ ಚೂಸಿಂಗ್ ಕ್ಯೂ ಪಾಯಿಂಟ್ ಇನ್ ಆ್ಯಂಪ್ಲಿಫಿಕೇಶನ್. ಇಲ್ಲಿ ನೋಡುವಂಥದ್ದು ಎಫೆಕ್ಟ್ ಆಫ್ ಚೂಸಿಂಗ್ ಕ್ಯೂ ಪಾಯಿಂಟ್ ಇನ್ ಆಂಪ್ಲಿಫಿಕೇಶನ್. ನೋಡಿ, ಪೊಸಿಷನ್ ಆಫ್ ಕ್ಯೂ ಪಾಯಿಂಟ್ ಏನಿದೆ ಇದು ತುಂಬ ಇಂಪಾರ್ಟೆಂಟ್ ಪವರ್ ಆ್ಯಂಪ್ಲಿಫೈಯರ್ಗಳಲ್ಲಿ. ಯಾಕೆ ಅಂತಂದರೆ, ಕ್ಯೂ ಪಾಯಿಂಟಿನ ಪೊಸಿಷನ್ ಮೇಲೇ ಪವರ್ ಆ್ಯಂಪ್ಲಿಫೈಯರ್ಗಳನ್ನ ಕ್ಯಾಟಗರೈಸ್ ಮಾಡ್ತಾ ಹೋಗುವಂಥದ್ದು. ಕ್ಲಾಸ್ ಎ, ಕ್ಲಾಸ್ ಬಿ, ಕ್ಲಾಸ್ ಸಿ ಅಂತ ನಾವೇನು ಹೆಸರು ಕರೆದ್ವಿ, ಕ್ಲಾಸಿಫಿಕೇಷನ್ ಆ್ಯಂಪ್ಲಿಫೈಯರ್ನ ಕ್ಲಾಸಿಫಿಕೇಷನ್ ಹೇಳಬೇಕಾದ್ರೆ ಪೊಸಿಷನ್ ಆಫ್ ಕ್ಯೂ ಪಾಯಿಂಟ್ನ ಕೂಡ ಒಂದು ನಾವು ಏನೋ ಆಪರೇಟಿಂಗ್ ಪಾಯಿಂಟಿನ ಪೊಸಿಷನ್ ಕೂಡ ಒಂದು ಕ್ರೈಟೇರಿಯಾಗಿ ತೊಗೊಂಡಿದ್ವಿ, ಹೌದಾ. ಸೊ ಇಲ್ಲಿ ಕ್ಲಾಸ್ ಎ ಆ್ಯಂಪ್ಲಿಫೈಯರ್, ಕ್ಲಾಸ್ ಬಿ ಆ್ಯಂಪ್ಲಿಫೈಯರ್, ಕ್ಲಾಸ್ ಸಿ ಆ್ಯಂಪ್ಲಿಫೈಯರ್ ಅಂತ ಮೂರು ಥರ ಆ್ಯಂಪ್ಲಿಫೈಯರ್ಗಳು ಬರುತ್ತೆ. ಮತ್ತು ಇದರ ಡಿರೈವ್ಡ್ ವರ್ಷನ್ಗಳು ಬರುತ್ತೆ, ಕ್ಲಾಸ್ ಎ ಬಿ ಆ್ಯಂಪ್ಲಿಫೈಯರ್ಸ್ ಅಂತ ಎಲ್ಲ ಬರುತ್ತೆ. ಸದ್ಯಕ್ಕೆ ನಮಗೆ ಇದು ಮೂರು ಗೊತ್ತಿದ್ರೆ ಸಾಕು, ಕ್ಲಾಸ್ ಎ, ಕ್ಲಾಸ್ ಬಿ, ಕ್ಲಾಸ್ ಸಿ ಅಂತ, ಆಯ್ತಲ್ಲ. ಈ ಮೂರು ಆ್ಯಂಪ್ಲಿಫೈಯರ್ಗಳು, ಇವುಗಳ ಹೆಸರು, ಇವುಗಳ ಕ್ಯಾಟಗರೈಸ್ ಆಗುವಂಥದ್ದು ಪೊಸಿಷನ್ ಆಫ್ ಕ್ಯೂ ಪಾಯಿಂಟ್ ಆನ್ ದ ಔಟ್ಪುಟ್ ಕ್ಯಾರೆಕ್ಟರಿಸ್ಟಿಕ್ ಕರ್ವ್. ಅದ್ರ ಬೇಸ್ ಮೇಲೆ ಇದು ಡಿಸೈಡ್ ಆಗುವಂಥದ್ದು, ಯಾವ ಕ್ಲಾಸ್ ಅದು ಆ್ಯಂಪ್ಲಿಫೈಯರ್ ಅನ್ನೋವಂಥದ್ದು ಅನ್ನೋದು, ಆಯಿತಾ. ಸೊ ಈಗ ನೋಡ್ತಾ ಹೋಗೋಣ, ಕ್ಯೂ ಪಾಯಿಂಟ್ನ ಪೊಸಿಷನ್ನು ಆ್ಯಂಪ್ಲಿಫೈಯರ್ಗಳಲ್ಲಿ ಇಟ್ ಪ್ಲೇಸ್ ದ ಮೇಜರ್ ರೋಲ್.
ಸೊ ಅದು ಕರೆಕ್ಟಾಗಿ ಒಂದು ಯಾವ ಪೊಸಿಷನ್ನಲ್ಲಿರಬೇಕು ಆ ಪೊಸಿಷನ್ನಲ್ಲಿರಬೇಕು. ಸೊ ಅದು ನಮಗೆ ಬೇಕಾದ ರೀತಿಯಲ್ಲಿ ನಾವು ಅದನ್ನು ಅರೇಂಜ್ ಮಾಡ್ಕೊಳ್ತಾ ಹೋಗ್ತೀವಿ. ಸೊ ಯಾವ್ಯಾವ ಕಡೆ ಕ್ಯೂ ಪಾಯಿಂಟ್ ಇದ್ದರೆ ಏನಾಗುತ್ತೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಮೊದಲನೇದು, ವೆನ್ ಕ್ಯೂ ಪಾಯಿಂಟ್ ಈಸ್ ಎಕ್ಸಾಕ್ಟ್ಲಿ ಅಟ್ ದ ಸೆಂಟರ್ ಆಫ್ ದಿ ಲೋಡ್ ಲೈನ್, ವೆನ್ ಕ್ಯೂ ಪಾಯಿಂಟ್ ಈಸ್ ಚೋಸನ್ ಎಕ್ಸಾಕ್ಟ್ಲಿ ಅಟ್ ದ ಸೆಂಟರ್ ಆಫ್ ದಿ ಲೋಡ್ ಲೈನ್ ಏನಾಗುತ್ತೆ ಅಂತ ನೋಡ್ತಾ ಹೋಗೋಣ. ಆಯ್ತಾ, ಲೆಟ್ ಮೀ ಡ್ರಾ ದ ಡಯಾಗ್ರಾಮ್ ಹಿಯರ್. ಇಲ್ಲಿ ನಾನು ಡಯಾಗ್ರಾಮ್ ಬರೀತೀನಿ. ಸೊ ಇಲ್ಲಿ ಏನಿದು ಫಸ್ಟ್ ಕೇಸು, ವೆನ್ ಕ್ಯೂ ಪಾಯಿಂಟ್ ಅಟ್ ದಿ ಸೆಂಟರ್ ಅಟ್ ದ ಸೆಂಟರ್ ಆಫ್ ಆಕ್ಟಿವ್ ರೀಜನ್ ಅಟ್ ದ ಸೆಂಟರ್ ಆಫ್ ಅಥವಾ ಅಟ್ ದ ಸೆಂಟರ್ ಆಫ್ ಆಕ್ಟಿವ್ ರೀಜನ್ ಅಂತನಾದರೂ ಹೇಳ್ಬೋದು, ಅಟ್ ದ ಸೆಂಟರ್ ಆಫ್ ಲೋಡ್ ಲೈನ್ ಅಂತನಾದರೂ ನಾವು ಹೇಳ್ಕೋಬಹುದು. ಆಯ್ತಲ್ಲ, ಲೋಡ್ ಲೈನ್, ಲೋಡ್ ಲೈನ್ನ ಮಧ್ಯದಲ್ಲಿ ಕ್ಯೂ ಪಾಯಿಂಟ್ ಇದ್ದರೆ ಏನಾಗುತ್ತೆ, ಇದು ಫಸ್ಟ್ ಕಂಡೀಷನ್. ಆಯ್ತಲ್ಲ, ಅದಕ್ಕೊಂದು ಡಯಾಗ್ರಾಮ್ ಬರ್ಕೊಳ್ಳೋಣ. ಆಯ್ತಾ, ಔಟ್ಪುಟ್ ಕ್ಯಾರೆಕ್ಟರಿಸ್ಟಿಕ್ ಕರ್ವ್, ದಿಸ್ ಈಸ್ ವಿ ಸಿ ಇ ಆನ್ ಎಕ್ಸ್ ಆಕ್ಸಿಸ್ ಆ್ಯಂಡ್ ಐ ಸಿ ಆನ್ ವೈ ಆಕ್ಸಿಸ್. ಲೆಟ್ ಮೀ ಡ್ರಾ ಲೋಡ್ ಲೈನ್ ಹಿಯರ್. ಇಲ್ಲೊಂದು ಲೋಡ್ ಲೈನನ್ನು ಬರ್ಕೊಳ್ತೀನಿ, ಅದ್ರ ಜೊತೆಗೆ ಇಲ್ಲಿ ಏನಪ್ಪ ಅಂತಂದರೆ ಕರ್ವ್ಗಳನ್ನ ಬರ್ಕೊಳ್ಳೋಣ. ಆಯ್ತಲ್ಲ, ಸೊ ಈ ಥರದ್ದು ಇದು ಒಂದು ಕರ್ವ್, ಇದು ಸ್ವಲ್ಪ ಮೇಲ್ಗಡೆ ಇರುವಂತಹ ಕರ್ವ್, ಇದು ಲಾಸ್ಟಲ್ಲಿ ಬರುವಂತಹ ಒಂದು ಕರ್ವ್. ಆಯ್ತಲ್ಲ, ಸೊ ಹಿಯರ್ ಐ ಗಾಟ್ ತ್ರೀ ಕ್ಯೂ ಪಾಯಿಂಟ್ಸ್, ದಿಸ್ ಈಸ್ ಕ್ಯೂ ಒನ್ ಆ್ಯಂಡ್ ದಿಸ್ ಈಸ್ ಕ್ಯೂ ಟು ಆ್ಯಂಡ್ ದಿಸ್ ಒನ್ ಈಸ್ ಕ್ಯೂ ತ್ರೀ. ಮೂರು ಕ್ಯೂ ಪಾಯಿಂಟ್ಗಳು ಸಿಕ್ತು. ಸೊ ಈಗ ನಾನು ಹೇಳಿದೆ ಇಲ್ಲಿ ಏನು ಅಂತಂದರೆ, ವಿ ನೀಡ್ ಟು ಡ್ರಾ ತ್ರೀ ವರ್ಟಿಕಲ್ ಆ್ಯಂಡ್ ತ್ರೀ ಹಾರಿಜಾಂಟಲ್ ಲೈನ್ಸ್, ಡಾಟೆಡ್ ಲೈನ್ಸ್ ಫ್ರಮ್ ಕ್ಯೂ ಪಾಯಿಂಟ್ಸ್, ಕ್ಯೂ ಪಾಯಿಂಟ್ಗಳಿಂದ ಬರ್ಕೋಬೇಕು ಅಂತ ಹೇಳಿದೆ. ಸೊ ಇಲ್ಲಿಂದ ಒಂದು ಕ್ಯೂ ಪಾಯಿಂಟ್ನ ಒಂದು ಡಾಟೆಡ್ ಲೈನ್ ಬರ್ಕೊಳ್ತೀನಿ ಕ್ಯೂ ಒನ್ನಿಂದ, ಅದೇ ಥರ ಕ್ಯೂ ಟೂನಿಂದನೂ ಬರ್ಕೊಳ್ತೀನಿ, ಅದೇ ಥರ ಕ್ಯೂ ತ್ರೀಯಿಂದ ಕೂಡ ಬರ್ಕೊಳ್ತೀನಿ. ಸೊ ಇಲ್ಲೂ ಅಷ್ಟೇ, ಇಲ್ಲೊಂದು ಬರ್ಕೊಳ್ತೀನಿ, ಸೊ ಇಲ್ಲೊಂದು ಡಾಟೆಡ್ ಲೈನ್ನ ಬರ್ಕೊಳ್ತೀನಿ. ಸೊ ಮತ್ತೆ ಇಲ್ಲಿಂದ ಒಂದು ಡಾಟೆಡ್ ಲೈನು, ಇಲ್ಲಿಂದ ಒಂದು ಡಾಟೆಡ್ ಲೈನು, ಇಲ್ಲಿಂದ ಒಂದು ಡಾಟೆಡ್ ಲೈನ್. ಸೊ ಈಗ ಇಲ್ಲಿ ಒಂದು ಇನ್ಪುಟ್ ಸಿಗ್ನಲ್ನ ಅಪ್ಲೈ ಮಾಡಿದ್ರೆ ಅದು ನೋಡಿ, ಸೆಂಟರ್ ಆಫ್ ದಿ ಲೋಡ್ ಲೈನು ನಾವು ಕ್ಯೂ ಪಾಯಿಂಟ್ನ ಚಾಯ್ಸ್ ಮಾಡಿರೋದು ಅಂತ ಹೇಳಿದ್ದೀವಿ. ಸೆಂಟರ್ ಆಫ್ ದಿ ಲೋಡ್ ಲೈನ್ ಯಾವುದು? ಕ್ಯೂ ಟು ಈಸ್ ಎಕ್ಸಾಕ್ಟ್ಲಿ ಅಟ್ ದ ಸೆಂಟರ್ ಆಫ್ ದಿ ಲೋಡ್ ಲೈನ್, ಕ್ಯೂ ಒನ್ ಈಸ್ ನಿಯರ್ ಟು ದ ಕಟ್ ಆಫ್ ರೀಜನ್, ಕ್ಯೂ ತ್ರೀ ಈಸ್ ನಿಯರ್ ಟು ದ ಸ್ಯಾಚುರೇಷನ್ ರೀಜನ್. ಇನ್ ದಿಸ್ ಪರ್ಟಿಕ್ಯುಲರ್ ಕೇಸ್ ಕ್ಯೂ ಪಾಯಿಂಟ್ ಈಸ್ ಚೋಸನ್ ಎಕ್ಸಾಕ್ಟ್ಲಿ ಅಟ್ ದ ಸೆಂಟರ್ ಆಫ್ ದಿ ಲೋಡ್ ಲೈನ್. Therefore, while swinging, the input current, it swings in between Q1 and Q3. ಇದು ಸ್ವಿಂಗ್ ಆಗೋದು ಹೇಗೆ? Q1 ಇಂದ Q3 ಮಧ್ಯದಲ್ಲಿ. ಇಟ್ ರೀಚಸ್ ಮ್ಯಾಕ್ಸಿಮಮ್ ವ್ಯಾಲ್ಯೂ ಅಪ್ ಟು Q3 ಆ್ಯಂಡ್ ರೀಚಸ್ ಟು ಮಿನಿಮಮ್ ವ್ಯಾಲ್ಯೂ ಅಪ್ ಟು Q1. ಇದು Q1 ಇಂದ ಕೆಳಗೆ ಹೋಗಲ್ಲ, Q3ಗಿಂತ ಮೇಲಕ್ಕೆ ಹೋಗಲ್ಲ. ಬೇಕಾದರೆ ನಾವು ಇದಕ್ಕೆ IB1 ಅಂತ, ಈ ಲೈನಿಗೆ IB2 ಅಂತ, ಈ ಲೈನಿಗೆ IB3 ಅಂತ ಹೆಸರು ಕೊಟ್ಕೊಳ್ಳೋಣ. ಆಯ್ತಾ, IB1, IB2, IB3 ಈ ಥರ ಮೂರು ಹೆಸರು ಕೊಟ್ಕೊಳ್ಳೋಣ. ಈ ಥರ ಇನ್ಪುಟ್ ಸಿಗ್ನಲ್ ಇದೆ. ಸೊ ಈಗ ನನಗೆ ಇಲ್ಲಿ ಕರೆಂಟ್ ಹೇಗೆ ಬರುತ್ತೆ ನೋಡಿ, ಇಲ್ಲೆಲ್ಲೂ ಈ ಕ್ಯೂ ಪಾಯಿಂಟ್ಗಳನ್ನು, ಕ್ಯೂ ಪಾಯಿಂಟ್ ಲೈನ್ಗಳೇನಿದೆ ಇದರಿಂದ ಡಾಟೆಡ್ ಲೈನ್ಗಳಿಂದ ಇದು ಹೊರಗೆ ಹೋಗಿಲ್ಲ ಸಿಗ್ನಲ್. ಸೊ ಹಾಗಾಗಿ ನನಗೆ ಔಟ್ಪುಟ್ ಕರೆಂಟ್ ಕೂಡ ಎಲ್ಲೂ ಕೂಡ ಕ್ಲಿಪ್ ಆಫ್ ಆಗೋದಿಲ್ಲ. ಸೊ ಇಲ್ಲಿ ವೋಲ್ಟೇಜ್ ಸಹ ಅಷ್ಟೇ, ವೋಲ್ಟೇಜು ಕೂಡ ಎಲ್ಲೂ ಸಹ ಕ್ಲಿಪ್ ಆಫ್ ಆಗೋದಿಲ್ಲ. ಸೊ ಹಾಗಾಗಿ ಕ್ಯೂ ಪಾಯಿಂಟ್ನ ಸೆಂಟರ್ ಆಫ್ ದಿ ಲೋಡ್ ಲೈನಲ್ಲಿ ತೊಗೊಂಡಂಥ ಸಂದರ್ಭದಲ್ಲಿ ಎಲ್ಲೂ ಕೂಡ ನಮಗೆ ಈ ಔಟ್ಪುಟ್ ವೋಲ್ಟೇಜ್ ಆಯಿತು, ಔಟ್ಪುಟ್ ಸಿಗ್ನಲ್ ಆಯಿತು, ಅವು ಕೂಡ ಫುಲ್ ಸ್ವಿಂಗಲ್ಲಿ ಸಿಗುತ್ತೆ ವಿತೌಟ್ ಎನಿ ಡಿಸ್ಟಾರ್ಷನ್ ಆರ್ ಎನಿ ವಿತೌಟ್ ಎನಿ ಕ್ಲಿಪ್ ಆಫ್ ಇನ್ ದ ಔಟ್ಪುಟ್. ಔಟ್ಪುಟಲ್ಲಿ ಯಾವುದೇ ರೀತಿ ಕ್ಲಿಪ್ ಆಫ್ ಇರೋದಿಲ್ಲ, ಅದೇ ರೀತಿ ಔಟ್ಪುಟಲ್ಲಿ ಯಾವುದೇ ರೀತಿ ಡಿಸ್ಟಾರ್ಷನ್ ಕೂಡ ಇಲ್ಲಿ ನಮಗೆ ಕಾಣಿಸಿಗೋದಿಲ್ಲ, ಅದನ್ನು ನೀವು ಗಮನಿಸಬಹುದು. ಇದಾದಮೇಲೆ ಸೆಕೆಂಡ್ ಕೇಸನ್ನು ತಗೊಳ್ಳೋಣ. ಯಾವಾಗ ಅಂತಂದರೆ, ವೆನ್ ಕ್ಯೂ ಪಾಯಿಂಟ್ ಈಸ್ ನಿಯರ್ ಟು ದ ಸ್ಯಾಚುರೇಷನ್ ರೀಜನ್, ಕ್ಯೂ ಪಾಯಿಂಟ್ ಏನಾದರೂ ಸ್ಯಾಚುರೇಷನ್ ರೀಜನ್ಗೆ ಹತ್ತಿರದಲ್ಲಿದ್ದರೆ ಏನಾಗುತ್ತೆ ಅಂತ. ಆಯ್ತಲ್ಲ, ಸೊ ನೋಡ್ತಾ ಹೋಗೋಣ. ಕ್ಯೂ ಪಾಯಿಂಟ್ ಇಲ್ಲಿ ಚೇಂಜ್ ಮಾಡ್ಕೋತೀನಿ. ವೆನ್ ಕ್ಯೂ ಪಾಯಿಂಟ್ ಈಸ್ ಅಟ್ ದ ಸೆಂಟರ್ ಆಫ್ ದಿ ಲೋಡ್ ಲೈನ್ ಇತ್ತಲ್ಲ, ಸೊ ಇಲ್ಲಿ ನಾನೇನಂತ ಕರಿತೀನಿ ಅಂದರೆ, ವೆನ್ ಕ್ಯೂ ಪಾಯಿಂಟ್ ಈಸ್ ನಿಯರ್ ಟು ದ ಸ್ಯಾಚುರೇಷನ್ ಪಾಯಿಂಟ್ ಅಥವಾ ನಿಯರ್ ಟು ದ ಸ್ಯಾಚುರೇಷನ್ ರೀಜನ್, ನಿಯರ್ ಆಟ್ ಕ್ಯೂ ಪಾಯಿಂಟ್ ನಿಯರ್ ಟು ದ ಸ್ಯಾಚುರೇಷನ್. ಆಯ್ತಲ್ಲ, ನಿಯರ್ ಟು ಸ್ಯಾಚುರೇಷನ್, ಸ್ಯಾಚುರೇಷನ್, ನಿಯರ್ ಟು ಸ್ಯಾಚುರೇಷನ್ ರೀಜನ್.
ಸೊ ಈ ಕಂಡೀಷನ್ನಲ್ಲಿ ಏನಾಗುತ್ತೆ ಅನ್ನೋದು ನೋಡ್ತಾ ಹೋಗಬೇಕು. ಸೊ ಇಲ್ಲಿ ನಾವೇನು ಮಾಡೋಣ ಅಂತಂದರೆ ಈಗ ಕ್ಯೂ ಪಾಯಿಂಟ್ನ ಚಾಯ್ಸ್ ಮಾಡೋಣ. ಯಾವ ಥರ ಅಂತಂದರೆ ಲೆಟ್ ದ ಕ್ಯೂ ಪಾಯಿಂಟ್ ಬಿ ನಿಯರ್ ಟು ದ ಸ್ಯಾಚುರೇಷನ್ ರೀಜನ್. ಕ್ಯೂ ಪಾಯಿಂಟ್ ಸ್ಯಾಚುರೇಷನ್ ರೀಜನಿಗೆ ಹತ್ತದಲ್ಲಿದ್ದರೆ ಸಾಕು. ಕ್ಯೂ ಪಾಯಿಂಟ್ ನಿಯರ್ ಟು ದ ಸ್ಯಾಚುರೇಷನ್ ರೀಜನ್ ಇದ್ದರೆ ಸಾಕಾಗುತ್ತೆ. ಈ ಥರ ಇದೆ. ಈಗ ನಾನೇನು ಮಾಡ್ತೀನಿ ಅಂತಂದರೆ ಕ್ಯೂ ಪಾಯಿಂಟ್ ನಿಯರ್ ಟು ಸ್ಯಾಚುರೇಷನ್ ರೀಜನ್ ಅಂದರೆ ಇದು ಸ್ಯಾಚುರೇಷನ್ ರೀಜನ್ ಅಂದರೆ ಈ ಕಡೆ ಬರುತ್ತೆ. ಕ್ಯೂ ತ್ರೀಯಿಂದ ಈಚೆಗೆ ಸ್ಯಾಚುರೇಷನ್ ರೀಜನ್ ಬರುತ್ತೆ. ಐ ವಿಲ್ ಚೂಸ್ ಕ್ಯೂ ಪಾಯಿಂಟ್ ಸಮ್ವೇರ್ ಹಿಯರ್ ಅಂದರೆ ಕ್ಯೂ ಟು ಮತ್ತು ಕ್ಯೂ ತ್ರೀ ಮಧ್ಯದಲ್ಲಿ ತೊಗೊಳ್ತೀನಿ. ಯಾಕೆಂದರೆ ಕ್ಯೂ ತ್ರೀ ಅಂದರೆ ಇಟ್ ಈಸ್ ಆಲ್ಮೋಸ್ಟ್ ಹತ್ತತ್ರ ಸ್ಯಾಚುರೇಷನ್ ರೀಜನ್ ಆಗೇ ಹೋಗ್ಬಿಡುತ್ತೆ ಬೇಡ. ಹಾಗಾಗಿ ನಿಯರ್ ಟು ನಾಟ್ ಎಕ್ಸಾಕ್ಟ್ಲಿ ಆನ್ ದ ಸ್ಯಾಚುರೇಷನ್ ರೀಜನ್ ಬಟ್ ನಿಯರ್ ಟು ಸ್ಯಾಚುರೇಷನ್ ರೀಜನ್ ತೊಗೊಳ್ಳೋಣ. ಸೊ ಇಲ್ಲಿ ಸಮ್ವೇರ್ ಹಿಯರ್ ಐ ಚೂಸ್ ಮೈ ಕ್ಯೂ ಪಾಯಿಂಟ್ ಆಯಿತಾ. ಇಲ್ಲಿ ಕ್ಯೂ ಪಾಯಿಂಟ್ನ ತೊಗೊಳ್ತೀನಿ, ಹಾಗಾಗಿ ಇಲ್ಲಿ ಕ್ಯೂ ಅಂತ ಬರ್ಕೊಳ್ತೀನಿ. ಸೊ ಈಗೇನು ಮಾಡೋಣ ಅಂತಂದರೆ ಇಲ್ಲಿಗೊಂದು ಡಾಟೆಡ್ ಲೈನನ್ನು ನಾನು ಡ್ರಾ ಮಾಡ್ತೀನಿ ಆಯಿತಾ. ಲೆಟ್ ಮಿ ಡ್ರಾ ಎ ಡಾಟೆಡ್ ಲೈನ್ ಅಥವಾ ಇಲ್ಲೊಂದು ಕಲರ್ಡ್ ಲೈನ್ ಬರೀತೀನಿ ಆಯ್ತಲ್ಲ. ಕ್ಯೂ ಪಾಯಿಂಟ್ ಇರೋವಂಥದ್ದು ಇಲ್ಲಿ ಆಯ್ತಲ್ಲ. ಇಲ್ಲಿಗೊಂದು ಕಲರ್ಡ್ ಲೈನ್ನ ಬರ್ಕೊಂಡೆ ಆಯಿತಾ, ಡಿಫ್ರೆಂಟ್ ಕಲರದು. ಈ ಕಡೆ ಒಂದು ಲೈನನ್ನು ಡ್ರಾ ಮಾಡ್ತಾ ಇದ್ದೀನಿ ಮತ್ತು ಸೊ ಹೀಗೆ ಒಂದು ಪರ್ಪೆಂಡಿಕ್ಯುಲರ್ ಲೈನನ್ನು ನಾನು ಡ್ರಾ ಮಾಡಿಕೊಂಡೆ. ಸೊ ಈಗ ಇಲ್ಲೇನಾಗುತ್ತೆ, ನನಗೆ ನಾನು ಎ ಸಿ ಸಿಗ್ನಲ್ನ ಅಪ್ಲೈ ಮಾಡ್ತೀನಿ. ಎ ಸಿ ಸಿಗ್ನಲ್ಲು ಇಲ್ಲಿ ಕರೆಂಟು ಹೀಗೆ ಬರುತ್ತೆ. ಸೊ ಈ ಕಡೆ ಬಂತು. ಇಲ್ಲಿ ವಿ ಕ್ಯಾನ್ ಅಬ್ಸರ್ವ್ ದಟ್ ದಿಸ್ ಸ್ಮಾಲ್ ಪೋರ್ಷನ್, ಈ ಸ್ಮಾಲ್ ಪೋರ್ಷನ್ ಏನಾಗ್ತಾ ಇದೆ ವೈಲ್ ಸ್ವಿಂಗಿಂಗ್, ಈ ಇನ್ಪುಟ್ ಸಿಗ್ನಲ್ನ ಅಪ್ಲೈ ಮಾಡಿದಾಗ ಕರೆಂಟ್ ಯಾವಾಗ ಈ ಪರ್ಟಿಕ್ಯುಲರ್ ವ್ಯಾಲ್ಯೂ ಅಂದರೆ ಈ ಕರೆಂಟ್ ಈ ಪರ್ಟಿಕ್ಯುಲರ್ ವ್ಯಾಲ್ಯೂನ ಕ್ರಾಸ್ ಮಾಡಿ ಹೋಗ್ತಾ ಇದೆ ಬೇಸ್ ಕರೆಂಟು, ಆ ಪರ್ಟಿಕ್ಯುಲರ್ ಕಂಡೀಷನಲ್ಲಿ ಈಗ ಐ ಬಿ ತ್ರೀ ಸೇ ಇದೊಂದು 15 μA ಇದೆ ಅಂತ ಅಂದ್ಕೊಳ್ಳೋಣ. 15 μA ಡಿ ಸಿ ಬೇಸ್ ಕರೆಂಟ್, ಎ ಸಿ ಅಪ್ಲೈ ಮಾಡಿದಾಗ ಆ ಡಿ ಸಿಗೆ ಇದು ಆ್ಯಡ್ ಆಗ್ತಾ ಹೋಗುತ್ತೆ. ಸೊ ಆಗ ಎ ಸಿ ಸ್ವಿಂಗ್ ಆದ ಹಾಗೆ ಈ ಐ ಬಿ ತ್ರೀ ವ್ಯಾಲ್ಯೂ ಕೂಡ ಅಲ್ಲಿ ಏನಾಗ್ತಿರುತ್ತೆ ಸ್ವಿಂಗ್ ಆಗ್ತಾ ಇರುತ್ತೆ. ಸೊ ಆ ಪರ್ಟಿಕ್ಯುಲರ್ ಟೈಮಲ್ಲಿ ಯಾವುದೋ ಒಂದು ಪಾಯಿಂಟಲ್ಲಿ ಅಂದರೆ ಈ ರೀಜನಿಗೆ ಬರುವಾಗ ಐ ಬಿ ತ್ರೀ ವ್ಯಾಲ್ಯೂ ಏನಾಗಿರುತ್ತೆ ಸೇ ಇದು ಐ ಬಿ ತ್ರೀ, ಇಫ್ ಐ ಬಿ ತ್ರೀ ಐ ಬಿ ತ್ರೀ ಇಫ್ ಇಟ್ ಈಸ್ ಈಕ್ವಲ್ ಟು 15 μA ಈ ಪರ್ಟಿಕ್ಯುಲರ್ ರೀಜನಲ್ಲಿ ಏನಾಗಿರುತ್ತೆ ಅಂದರೆ ಬೇಸ್ ಕರೆಂಟ್ ವ್ಯಾಲ್ಯೂ ಗ್ರೇಟರ್ ದ್ಯಾನ್ 15 μA ಆಗಿಬಿಡುತ್ತೆ. ಗ್ರೇಟರ್ ದ್ಯಾನ್ 15 μA. ಸೊ ಯಾವಾಗ ಸಿಗ್ನಲ್ ಈ ಬೇಸ್ ಕರೆಂಟ್ ಸಿಗ್ನಲ್ ಐ ಬಿ 15 μA ಜಾಸ್ತಿ ಆಗುತ್ತೆ ಆ ಪರ್ಟಿಕ್ಯುಲರ್ ಕಂಡೀಷನಲ್ಲಿ ಟ್ರಾನ್ಸಿಸ್ಟರ್ ಏನಾಗುತ್ತೆ ಅಂತಂದರೆ ಸ್ಯಾಚುರೇಟ್ ಆಗಿಬಿಡುತ್ತೆ. ಅಂದರೆ ಟ್ರಾನ್ಸಿಸ್ಟರ್ ಪ್ರೊಡ್ಯೂಸಸ್ ಸ್ಯಾಚುರೇಟೆಡ್ ಔಟ್ಪುಟ್. ಸ್ಯಾಚುರೇಟೆಡ್ ಔಟ್ಪುಟ್ ಅಂತಂದರೆ ಏನು, ಅದು ಏನಲ್ಲ, ಟ್ರಾನ್ಸಿಸ್ಟರ್ಗೆ ನೀವೇನು ಬಯಾಸಿಂಗ್ ವಿ ಸಿ ಸಿ ಅಪ್ಲೈ ಮಾಡಿರ್ತೀವಲ್ಲ ಅದಕ್ಕೆ ಈಕ್ವಲ್ ಅಮೌಂಟ್ ಆಫ್ ವೋಲ್ಟೇಜ್ ಬಂದ್ಬಿಡುತ್ತೆ ಅಂದರೆ ಅದಕ್ಕಿಂತ ಜಾಸ್ತಿ ಬರುತ್ತೆ ನಮ್ಗೆ. ಹಾಗಾಗಿ ಏನಾಗುತ್ತೆ ಔಟ್ಪುಟಲ್ಲಿ ಕ್ಲಿಪ್ ಆಫ್ ಆಗುತ್ತೆ. ಅದು ಯಾವ ಥರ ಆಗುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಈ ಥರ, ಸೊ ಇಲ್ಲಿ ವಿ ಗೆಟ್ ದ ಔಟ್ಪುಟ್ ಲೈಕ್ ದಿಸ್. ಯಾವ ಥರಪ್ಪ ಅಂತಂದರೆ ಔಟ್ಪುಟ್ ಬರೋವಂಥದ್ದು, ಸೊ ಹೀಗೆ ಔಟ್ಪುಟ್ ಬರ್ತಾ ಹೋಗುತ್ತೆ. ಸೊ ಹೀಗೆ ಬರುತ್ತೆ. ಸೊ ಮತ್ತೆ ಹೀಗೆ ಔಟ್ಪುಟ್ ಬರ್ತಾ ಹೋಗುತ್ತೆ. ಅಂದರೆ ನಿಮಗೆ ಈ ಮೇಲ್ಗಡೆ ಪೋರ್ಷನ್ ಏನಿದೆ ಇದು ಬರಲ್ಲ, ಇದು ಕ್ಲಿಪ್ ಆಫ್ ಆಗೋಗುತ್ತೆ. ಯಾಕೆ ಅಂತಂದರೆ ಈ ಪರ್ಟಿಕ್ಯುಲರ್ ಈ ಇನ್ಪುಟ್ ಸಿಗ್ನಲ್ ಈ ರೀಜನ್ನ ಕ್ರಾಸ್ ಮಾಡುವಾಗ ಟ್ರಾನ್ಸಿಸ್ಟರ್ ಸ್ಯಾಚುರೇಷನ್ಗೆ ಹೊರಟು ಹೋಗುತ್ತೆ. ಹಾಗಾಗಿ ಔಟ್ಪುಟ್ ನಮಗಿಲ್ಲಿ ಈ ಥರ ಬಂದ್ಬಿಡುತ್ತೆ. ಅಷ್ಟೇ ಅಲ್ಲ, ಇನ್ನು ಈ ಕಡೆ ತೊಗೊಳ್ಳೋದಾದ್ರೆ ಅಂದರೆ ಇಲ್ಲೇನಾಯಿತು ಅಂತಂದರೆ ಅಪ್ಪರ್ ಪಾರ್ಟ್ ಆಫ್ ದಿ ಪೀಕ್, ಅಪ್ಪರ್ ಪಾರ್ಟ್ ಆಫ್ ದಿ ಔಟ್ಪುಟ್ ಪೀಕ್ ಆಫ್ ಔಟ್ಪುಟ್ ಸಿಗ್ನಲ್ ಈಸ್ ಕ್ಲಿಪ್ಡ್ ಆಫ್. ಅಪ್ಪರ್ ಪಾರ್ಟ್ ಆಫ್ ದ ಪೀಕ್ ಆಫ್ ದಿ ಔಟ್ಪುಟ್ ಸಿಗ್ನಲ್ ಈಸ್ ಕ್ಲಿಪ್ಡ್ ಆಫ್, ಅದು ಕ್ಲಿಪ್ ಆಗುತ್ತೆ. ಸೊ ಅಷ್ಟೇ, ಇದು ಕರೆಂಟ್ ಕಾಂಪೊನೆಂಟ್. ಇನ್ನು ವೋಲ್ಟೇಜ್ ಕಾಂಪೊನೆಂಟ್ ತೊಗೊಂಡ್ರೆ ಅಲ್ಲಿ ಏನಾಗುತ್ತೆ ಅಂತಂದರೆ ಅಲ್ಲೂ ಕೂಡ ಅಷ್ಟೇ, ವೋಲ್ಟೇಜ್ ಕಾಂಪೊನೆಂಟಲ್ಲೂ ಕೂಡ. ಸೊ ಇಲ್ಲೂ ಕೂಡ ಅಪ್ಪರ್ ಪಾರ್ಟ್ ಏನಿದೆ ಸೊ ಅದು ನಮಗೆ ರಿಸಲ್ಟಲ್ಲಿ ಸಿಗೋದಿಲ್ಲ. ಕ್ಲಿಪ್ ಆಫ್ ಆಗಿ ನಮಗೆ ಈ ಥರ ಓನ್ಲಿ ಲೋವರ್ ಪೀಕ್ಗಳು ಮಾತ್ರ ಸಿಗ್ತಾ ಹೋಗುತ್ತೆ. ಗೊತ್ತಾಯ್ತಲ್ಲ. ಸೊ ದಿಸ್ ಈಸ್ ದ ಎಫೆಕ್ಟ್ ಆಫ್ ಚೂಸಿಂಗ್ ಕ್ಯೂ ಪಾಯಿಂಟ್ ನಿಯರ್ ಟು ದ ಸ್ಯಾಚುರೇಷನ್ ರೀಜನ್. ಕ್ಯೂ ಪಾಯಿಂಟ್ನ ನಿಯರ್ ಟು ಸ್ಯಾಚುರೇಷನ್ ರೀಜನ್ ಚೂಸ್ ಮಾಡಿದ್ರೆ ಈ ಥರ ಕಾನ್ಸಿಕ್ವೆನ್ಸಸ್ ಇರುತ್ತೆ. ಅದೇ ಥರ ನೆಕ್ಸ್ಟ್ ಕೇಸ್ ಏನಪ್ಪಾ ಅಂತಂದರೆ ವೆನ್ ಕ್ಯೂ ಪಾಯಿಂಟ್ ಈಸ್ ನಿಯರ್ ಟು ಕಟ್ ಆಫ್ ರೀಜನ್, ಕ್ಯೂ ಪಾಯಿಂಟ್ ಕಟ್ ಆಫ್ ರೀಜನ್ಗೆ ನಿಯರ್ ಇದ್ದರೆ ಏನಾಗುತ್ತೆ ಅನ್ನೋದನ್ನು ನೋಡೋಣ ಆಯಿತಾ. ಸೊ ಲೆಟ್ ಅಸ್ ಸಿ ವಾಟ್ ಹ್ಯಾಪನ್ಸ್ ವೆನ್ ಕ್ಯೂ ಪಾಯಿಂಟ್ ಈಸ್ ನಿಯರ್ ಟು ಕಟ್ ಆಫ್ ರೀಜನ್.
E I C. So ಇದು ಲೋಡ್ ಲೈನ್. ಈ ತರ ಇದೆ. ಐ ಬಿ ಒನ್, ಐ ಬಿ ಟು, ಐ ಬಿ ತ್ರೀ, ಈ ತರ ಇದೆ. ಆಯ್ತಲ್ಲ. ಸೊ ಇದಾದ್ಮೇಲೆ ಮೂರು ಕ್ಯೂ ಪಾಯಿಂಟ್ಸ್ ಇರುತ್ತೆ. ದಿಸ್ ಈಸ್ ಕ್ಯೂ ಒನ್, ದಿಸ್ ಈಸ್ ಕ್ಯೂ ಟು, ಆ್ಯಂಡ್ ದಿಸ್ ಈಸ್ ಕ್ಯೂ ತ್ರೀ. ಆಯ್ತಲ್ಲ. ಇಲ್ಲಿಂದ ವರ್ಟಿಕಲ್ ಲೈನ್ಗಳನ್ನ ನಾವು ಡ್ರಾ ಮಾಡ್ಕೊಳ್ಳೋಣ. ಸೊ ಹೀಗೊಂದು ವರ್ಟಿಕಲ್ ಲೈನ್, ವರ್ಟಿಕಲ್ ಡಾಟೆಡ್ ಲೈನ್. ಸೊ ಅದೇ ಥರ ಈ ಕಡೆ ಹಾರಿಜಾಂಟಲ್ ಲೈನ್ಗಳನ್ನು ಕೂಡ ಡ್ರಾ ಮಾಡ್ಕೊಳ್ಳೋಣ. ಸೊ ಅದೇ ಥರ ಈ ಕಡೆ ಇಲ್ಲೂ ಕೂಡ ನಾವೇನು ಮಾಡೋಣ, ಇದಕ್ಕೆ ಕ್ಯೂ ಪಾಯಿಂಟ್ಗೆ ಒಂದು ಪರ್ಪೆಂಡಿಕ್ಯುಲರ್ ಲೈನನ್ನು ಡ್ರಾ ಮಾಡ್ಕೊಳ್ಳೋಣ. ಸೊ ಈಗ ಇಲ್ಲಿ ಏನು ಮಾಡೋಣ ಅಂದರೆ, ಲೆಟ್ ಅಸ್ ಚೂಸ್ ದ ಕ್ಯೂ ಪಾಯಿಂಟ್ ನಿಯರ್ ಟು ದ ಕಟ್ ಆಫ್ ರೀಜನ್. ಇಲ್ಲಿ ಕ್ಯೂ ಪಾಯಿಂಟ್ ನೋಡಿ, ಕ್ಯೂ ಒನ್ ಏನಿದೆ ಇದು ಅಬೋವ್ ದ ಕಟ್ ಆಫ್ ರೀಜನ್ ಇದೆ, ಇದಕ್ಕೆ ಹತ್ತಿರದಲ್ಲಿ ಇನ್ನೊಂದು ಕ್ಯೂ ಪಾಯಿಂಟ್ನ ನಾವು ಚಾಯ್ಸ್ ಮಾಡ್ಕೊಳ್ಳೋಣ. ಯಾವ ಕಡೆ? ಇಲ್ಲಿ ತಗೊಳ್ತೀನಿ. ಐ ವಿಲ್ ಟೇಕ್ ದ ಕ್ಯೂ ಪಾಯಿಂಟ್ ಹಿಯರ್. ಆಯಿತಾ? ಈ ಕ್ಯೂ ಪಾಯಿಂಟ್ಗೆ ನಾನು ಕ್ಯೂ ಅಂತ ಹೆಸರು ಕೊಡ್ತೀನಿ. ಲೆಟ್ ಮೀ ಕಾಲ್ ಇಟ್ ಆಸ್ ಕ್ಯೂ. ಈ ಕ್ಯೂ ಪಾಯಿಂಟ್ ಹೆಸರು ಕ್ಯೂ ಅಂತ. ಸೊ ಇಲ್ಲಿಗೆ ಒಂದು ಲೈನನ್ನು ಡ್ರಾ ಮಾಡ್ಕೋತೀನಿ. ಹೀಗೆ ಮತ್ತೊಂದು ಕ್ಯೂ ಪಾಯಿಂಟ್, ಹೀಗೆ ಮತ್ತೊಂದು ಕ್ಯೂ ಪಾಯಿಂಟ್, ಹೀಗೆ. ಆಯ್ತಲ್ಲ. ಸೊ ಈಗ ಇನ್ಪುಟ್ ಸಿಗ್ನಲ್ಲು ಈ ಕ್ಯೂ ಪಾಯಿಂಟಿಂದ ಸ್ಟಾರ್ಟ್ ಆಗುತ್ತೆ. ಆರಿಜಿನ್ ಆಫ್ ದಿ ಕ್ಯೂ ಇನ್ಪುಟ್ ಸಿಗ್ನಲ್ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಈಗ ನಾನು ಟ್ರಾನ್ಸಿಸ್ಟರ್ನ ತೊಗೊಂಡು ಆ್ಯಂಪ್ಲಿಫೈಯರ್ ಕನ್ಸ್ಟ್ರಕ್ಟ್ ಮಾಡಿದ್ದೀನಿ. ಆ ಆ್ಯಂಪ್ಲಿಫೈಯರಿನ ಕ್ಯೂ ಪಾಯಿಂಟ್ ಈ ಪೊಸಿಷನ್ನಲ್ಲಿ ಬರೋ ರೀತಿಯಲ್ಲಿ ನಾನು ಅದನ್ನು ಬಯಾಸಿಂಗ್ ಮಾಡ್ಕೊಂಡಿದ್ದೀನಿ. ಈಗ ನನಗೆ ಯಾವ ಥರ ಸಿಗ್ನಲ್ ಬರುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಸೊ ಹೀಗಿದೆ ನನ್ನ ಸಿಗ್ನಲ್. ಆಯ್ತಲ್ಲ. ಸೊ ವಿ ಕ್ಯಾನ್ ಅಬ್ಸರ್ವ್ ದಟ್, ವಿ ಕ್ಯಾನ್ ಅಬ್ಸರ್ವ್ ದಟ್ ದಿಸ್ ಲೋವರ್ ಪೋರ್ಷನ್, ಈ ಲೋವರ್ ಪೋರ್ಷನ್ ಏನಿದೆ, ಸೊ ಇದು ಈ ಏನು ಐ ಇದು ಎಷ್ಟು ಈ ಸಿಗ್ನಲ್ ಏನು ಸಿಗ್ನಲ್ ಸ್ವಿಂಗ್ ಆಗಬೇಕಾದ್ರೆ, ಯಾವುದು ಇನ್ಪುಟ್ ಸಿಗ್ನಲ್ ಸ್ವಿಂಗ್ ಆಗೋ ಟೈಮಲ್ಲಿ ಲೋವರ್ ಪೋರ್ಷನ್ ಆಫ್ ದಿ ಸಿಗ್ನಲ್ಲು ಸಿಗ್ನಲ್ ಸ್ವಿಂಗ್ ಆಗುವಂತಹ ಸಂದರ್ಭದಲ್ಲಿ ಏನಾಗ್ತಾ ಇದೆ ಅಂತಂದರೆ, ಇಟ್ ಈಸ್ ಟೇಕಿಂಗ್ ದ ಬೇಸ್ ಕರೆಂಟ್ ವ್ಯಾಲ್ಯೂ ಬಿಲೋ ದ ಐ ಬಿ ಒನ್, ಐ ಬಿ ಒನ್ಗಿಂತ ಕಡಿಮೆ ಬರ್ತಾ ಇದೆ. ಅಂದರೆ ದಿಸ್ ಪೋರ್ಷನ್ ಆಫ್ ದ ಇನ್ಪುಟ್ ಸಿಗ್ನಲ್, ವೆನ್ ವಿ ಅಪ್ಲೈ ದಿಸ್, ವೆನ್ ವಿ ಅಪ್ಲೈ ದ ಇನ್ಪುಟ್ ಸಿಗ್ನಲ್ ಡ್ಯೂರಿಂಗ್ ದಿಸ್ ಪೋರ್ಷನ್ ಆಫ್ ಇನ್ಪುಟ್ ಸಿಗ್ನಲ್ ಟ್ರಾನ್ಸಿಸ್ಟರ್ ಈಸ್ ಗೆಟಿಂಗ್ ಟರ್ನ್ಡ್ ಆಫ್. ಟ್ರಾನ್ಸಿಸ್ಟರ್ ಏನಾಗ್ತಾ ಇದೆ, ಟರ್ನ್ ಆಫ್ ಆಗ್ತಾ ಇದೆ ಇದರಲ್ಲಿ. ಅಂದರೆ ಇಲ್ಲಿ ಟ್ರಾನ್ಸಿಸ್ಟರ್ ಈಸ್ ಗೆಟಿಂಗ್ ಇನ್ ಟು ದ ಕಟ್ ಆಫ್ ಮೋಡ್. ಯಾವಾಗ ಸ್ವಿಂಗ್ ಆಗುವಂಥ ಇನ್ಪುಟ್ ಸಿಗ್ನಲ್ ಸ್ವಿಂಗ್ ಆಗಬೇಕಾದ್ರೆ ಬೇಸ್ ಕರೆಂಟ್ ಯಾವಾಗ ಈ ಐ ಬಿ ಒನ್ಗಿಂತ, ಅಂದರೆ ಇಸೆ ಇದು 0.5 ಮೈಕ್ರೋ ಆ್ಯಂಪ್ಸ್ ಇದೆ ಅಂತ ಅಂದ್ಕೊಳ್ಳೋಣ. ಯಾವುದು ಐ ಬಿ ಒನ್, ಲೆಟ್ ಇಟ್ ಬಿ ಐ ಬಿ ಒನ್ನು 0.5 ಮೈಕ್ರೋ ಆ್ಯಂಪ್ಸ್ ಇದೆ ಅಂತ ನಾವು ಅಂದ್ಕೊಂಡ್ರೆ, ಸೊ ಈ ಇನ್ಪುಟ್ ಸಿಗ್ನಲ್ ಸ್ವಿಂಗ್ ಆಗುವಾಗ ಯಾವಾಗ ಇನ್ಪುಟ್ ಸಿಗ್ನಲ್ 0.5 ಮೈಕ್ರೋ ಆ್ಯಂಪ್ಸ್ಗಿಂತ ಕಡಿಮೆ ಆಗುತ್ತೆ, ಆಗ ಟ್ರಾನ್ಸಿಸ್ಟರ್ ಕಟ್ ಆಫ್ ಮೋಡ್ಗೆ ಹೋಗುತ್ತೆ. ಸೊ ಆ ಸಂದರ್ಭದಲ್ಲಿ ಔಟ್ಪುಟ್ ಸಿಗ್ನಲ್ ಹೇಗೆ ಬರುತ್ತೆ ಅನ್ನೋದನ್ನು ನಾವೀಗ ನೋಡ್ತಾ ಹೋಗೋಣ. ಲೆಟ್ ಅಸ್ ಸಿ. ಆಯ್ತಲ್ಲ. ಸೊ ಹೇಗೆ ಬರುತ್ತೆ ಅಂತ ಅಂದರೆ, ಔಟ್ಪುಟ್ ಸಿಗ್ನಲ್ಲು ಸೊ ಈ ಥರ ಬರುತ್ತೆ. ಆಯಿತಾ? ಸೊ ಈ ಕೆಳಗಡೆ ಪೋರ್ಷನ್ ಏನಿದೆ ಇದು ಕ್ಲಿಪ್ ಆಫ್ ಆಗುತ್ತೆ. ಆಯ್ತಲ್ಲ. ಸೊ ಹೀಗೆ ಈ ಥರ ಬರ್ತಾ ಹೋಗುತ್ತೆ. ಓನ್ಲಿ ಅಪ್ಪರ್ ಪಾರ್ಟ್ ಆಫ್ ದ ಸಿಗ್ನಲ್ ಬರುತ್ತೆ, ಲೋವರ್ ಹಾಫಲ್ಲಿ ಒಂದು ಪೋರ್ಷನ್ನು ಕ್ಲಿಪ್ ಆಫ್ ಆಗುತ್ತೆ. ಸಿಗ್ನಲ್ಲಿನ ಅಪ್ಪರ್ ಹಾಫ್ ಮತ್ತು ಲೋವರ್ ಹಾಫ್ ಎರಡಿರುತ್ತೆ, ಲೋವರ್ ಹಾಫಿನ ಒಂದು ಪೋರ್ಷನ್ನು ಇಲ್ಲಿ ಕ್ಲಿಪ್ ಆಫ್ ಆಗುತ್ತೆ. ಸೇಮ್ ಥಿಂಗ್ ಔಟ್ಪುಟ್ ವೋಲ್ಟೇಜಲ್ಲೂ ಕೂಡ ನಮಗೆ ಅದೇ ಆಗುವಂಥದ್ದು. ಔಟ್ಪುಟ್ ವೋಲ್ಟೇಜಲ್ಲೂ ಕೂಡ ನಮಗೆ ಅದೇ ಥರ ನಮಗೆ ಔಟ್ಪುಟ್ ಬರ್ತಾ ಹೋಗುತ್ತೆ. ಓನ್ಲಿ ಪಾಸಿಟಿವ್ ಪೀಕ್ ಈ ಬರುತ್ತೆ, ನೆಗೆಟಿವ್ ಪೀಕಿನ ಲೋವರ್ ಪೋರ್ಷನ್ ಏನಿದೆ
ಅದು ಹಾಫ್ ಬರುತ್ತೆ, ರಿಮೈನಿಂಗ್ ಹಾಫ್ ಕ್ಲಿಪ್ ಆಫ್ ಆಗುತ್ತೆ. ಯಾಕೆ ಹಾಗೆ ಅಂತ ಅಂದರೆ, ಇಲ್ಲಿ ಇನ್ಪುಟ್ ಸಿಗ್ನಲ್ಲಿನ ನೆಗೆಟಿವ್ ಪೀಕಿನ ಒಂದು ಪೋರ್ಷನ್ನು ಬರುವಾಗ ಟ್ರಾನ್ಸಿಸ್ಟರ್ ಏನಾಗ್ತಾ ಇದೆ, ಕಟ್ ಆಫ್ ಮೋಡ್ಗೆ ಹೋಗ್ತಾ ಇದೆ, ಹಾಗಾಗಿ ಸಿಗ್ನಲ್ ಈ ಥರ ಬರ್ತಾ ಹೋಗುತ್ತೆ. ಗೊತ್ತಾಯ್ತಲ್ಲ? ಸೊ ಕ್ಯೂ ಪಾಯಿಂಟ್, ಇಫ್ ವಿ ಚೂಸ್ ದ ಕ್ಯೂ ಪಾಯಿಂಟ್ ಎಕ್ಸಾಕ್ಟ್ಲಿ ಅಟ್ ದ ಸೆಂಟರ್ ಆಫ್ ದ ಲೋಡ್ ಲೈನ್, ವಿಲ್ ಗೆಟ್ ದ ಫುಲ್ ಆಂಪ್ಲಿಫೈಡ್ ಸಿಗ್ನಲ್. If we choose Q point near to the saturation region, then upper half of the upper portion of the output signal is clipped off. If we choose Q point near to the cutoff region, then lower portion of the signal is clipped off. Lower portion clip off agutte yavaga cutoff region ig near agi Q point na ಚಾಯ್ಸ್ ಮಾಡ್ಕೊಂಡ್ರೆ. ಸೊ ನಮ್ಮ ರಿಕ್ವೈರ್ಮೆಂಟಿಗೆ ತಕ್ಕ ಹಾಗೆ ನಾವು ಕ್ಯೂ ಪಾಯಿಂಟ್ಗಳನ್ನ ಇಲ್ಲಿ ಚಾಯ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಇದು ಆದಮೇಲೆ ನೆಕ್ಸ್ಟು ಈ ಪ್ಯಾರಾಮೀಟರ್ ಆಂಪ್ಲಿಫೈಯರ್ಗಳದ್ದು ಒಂದಷ್ಟು ಪ್ಯಾರಾಮೀಟರ್ನ ನಾವು ಡಿಸ್ಕಸ್ ಮಾಡಬೇಕಾಗತ್ತೆ, ತಿಳ್ಕೋಬೇಕಾಗತ್ತೆ. ಪ್ಯಾರಾಮೀಟರ್ಗಳು ಏನೆಲ್ಲ ಇದೆ, ಏನೆಲ್ಲ ಪ್ಯಾರಾಮೀಟರ್ಗಳಿದೆ ಅನ್ನೋದನ್ನು ತಿಳ್ಕೋಬೇಕಾಗ್ತದೆ. ಅದನ್ನು ನಾವು ಜನರಲ್ ಪ್ಯಾರಾಮೀಟರ್ಸ್ ಆಫ್ ಟ್ರಾನ್ಸಿಸ್ಟರ್ ಆ್ಯಂಪ್ಲಿಫೈಯರ್ಸ್ ಅಂತ ಕರಿತೀವಿ. ಆಯ್ತಲ್ಲ? ಸೊ ಏನೇನಿದೆ ಅದರಲ್ಲಿ? ಮೊದಲನೇದು ಬರುವಂಥದ್ದು ಕರೆಂಟ್ ಗೇನ್. ಸೊ ವಾಟ್ ಈಸ್ ಮೆಂಟ್ ಬೈ ದಿಸ್ ಕರೆಂಟ್ ಗೈನ್? ಏನಿದು ಕರೆಂಟ್ ಗೈನ್ ಅಂತ ಅಂದರೆ, ಸೊ ಕರೆಂಟ್ ಗೈನ್ ಆಫ್ ಎನ್ ಆ್ಯಂಪ್ಲಿಫೈಯರ್ ಈಸ್ ಡಿಫೈನ್ಡ್ ಆಸ್ ದ ರೇಷಿಯೋ ಆಫ್ ದ ಔಟ್ಪುಟ್ ಕರೆಂಟ್ ವಿತ್ ರೆಸ್ಪೆಕ್ಟು ಅಥವಾ ಔಟ್ಪುಟ್ ಕರೆಂಟ್ ಆ್ಯಂಡ್ ದ ಇನ್ಪುಟ್ ಕರೆಂಟ್ ಆಗಿರುತ್ತೆ. ಸೊ ಇದನ್ನು ನಾವು AI ಅನ್ನೋ ಸಿಂಬಲಿಂದ ರೆಪ್ರೆಸೆಂಟ್ ಮಾಡ್ತೀವಿ. ಕರೆಂಟ್ ಗೈನ್ ಈಸ್ ರೆಪ್ರೆಸೆಂಟೆಡ್ ಬೈ ಸಿಂಬಲ್ AI. ಸೊ AI ಈಸ್ ದ ರೇಷಿಯೋ ಆಫ್ IO ಡಿವೈಡೆಡ್ ಬೈ IIN. IIN ಏನಿದು? IO ಅಂತ ಅಂದರೆ ಆ್ಯಂಪ್ಲಿಟ್ಯೂಡ್ ಆಫ್ ಔಟ್ಪುಟ್ ಕರೆಂಟ್. IIN ಮೀನ್ಸ್ ಇಟ್ಸ್ ದ ಆ್ಯಂಪ್ಲಿಟ್ಯೂಡ್ ಆಫ್ ಇನ್ಪುಟ್ ಕರೆಂಟ್. ರೇಷಿಯೋ ಆಫ್ ಔಟ್ಪುಟ್ ಕರೆಂಟ್ ಆ್ಯಂಡ್ ದ ಇನ್ಪುಟ್ ಕರೆಂಟ್ ಗಿವ್ಸ್ ಅಸ್ ದ ಕರೆಂಟ್ ಗೈನ್. ನಮಗೇನು ಕೊಡುತ್ತೆ ಅಂತ ಅಂದರೆ ಕರೆಂಟ್ ಗೈನನ್ನು ಕೊಡುತ್ತೆ. ಇದಾದಮೇಲೆ ನೆಕ್ಸ್ಟ್ ಬರುವಂಥದ್ದು ಯಾವುದಪ್ಪ ಅಂತ ಅಂದರೆ ವೋಲ್ಟೇಜ್ ಗೈನ್. ವೋಲ್ಟೇಜ್ ಗೈನ್ ಈಸ್ ರೆಪ್ರೆಸೆಂಟೆಡ್ ಬೈ ದ ಸಿಂಬಲ್ AV. A subscript V ಅನ್ನೋ ಸಿಂಬಲಿಂದ ರೆಪ್ರೆಸೆಂಟ್ ಮಾಡ್ತೀವಿ. ದ ವೋಲ್ಟೇಜ್ ಗೈನ್ ಆಫ್ ಎನ್ ಆ್ಯಂಪ್ಲಿಫೈಯರ್ ಈಸ್ ದ ರೇಷಿಯೋ ಆಫ್ ಔಟ್ಪುಟ್ ವೋಲ್ಟೇಜ್ ಆ್ಯಂಡ್ ದ ಇನ್ಪುಟ್ ವೋಲ್ಟೇಜ್. ಸೊ ಇದನ್ನು ನಾವು V0/VI ಅಂತ ಬರಿತೀವಿ. ಈ ಔಟ್ಪುಟ್ ಏನು, ಕರೆಂಟ್ ಗೈನ್ ಆಗಿರ್ಬೋದು, ವೋಲ್ಟೇಜ್ ಗೈನ್ ಆಗಿರ್ಬೋದು, ಮುಂದೊಂದು ಬರುತ್ತೆ ಪವರ್ ಗೈನ್ ಅಂತ. ಇದು ಯಾವ ಗೈನ್ಗಳಿಗೂ ಕೂಡ ಯೂನಿಟ್ ಇರೋದಿಲ್ಲ. ಯಾಕೆ ಯೂನಿಟ್ ಇರೋದಿಲ್ಲ ಅಂತ ಅಂದರೆ, ನೋಡಿ ಇಲ್ಲಿ ಕರೆಂಟ್ ಗೈನ್ ತೊಗೊಂಡ್ರೆ ನ್ಯೂಮರೇಟರಲ್ಲೂ ಕೂಡ ಇದು ರೇಷಿಯೋ, ಆಯಿತಾ, ರೇಷಿಯೋ ಆಫ್ ಲೈಕ್ ಕ್ವಾಂಟಿಟೀಸ್. ಇಲ್ಲಿ ನ್ಯೂಮರೇಟರಲ್ಲೂ ಆ್ಯಂಪಿಯರ್ ಇದೆ, ಡಿನಾಮಿನೇಟರಲ್ಲೂ ಆ್ಯಂಪಿಯರ್ ಇದೆ, ಕ್ಯಾನ್ಸಲ್ ಔಟ್ ಆಗುತ್ತೆ. ಇಲ್ಲಿ ನ್ಯೂಮರೇಟರಲ್ಲೂ ವೋಲ್ಟ್ಸ್ ಇದೆ, ಡಿನಾಮಿನೇಟರಲ್ಲೂ ವೋಲ್ಟ್ಸ್ ಇದೆ, ಕ್ಯಾನ್ಸಲ್ ಔಟ್ ಆಗುತ್ತೆ. ಇದಾದಮೇಲೆ ನೆಕ್ಸ್ಟ್ ಒಂದು ಬರುತ್ತೆ ಪವರ್ ಗೈನ್ ಅಂತ. ಪವರ್ ಗೈನ್ ಆಫ್ ಎನ್ ಆ್ಯಂಪ್ಲಿಫೈಯರ್ ಇದನ್ನ ಎರಡು ಥರ ಡಿಫೈನ್ ಮಾಡ್ಕೋಬಹುದು ನಾವು. ಪವರ್ ಗೈನ್ ಆಫ್ ಎನ್ ಆ್ಯಂಪ್ಲಿಫೈಯರ್ ಈಸ್ ದ ರೇಷಿಯೋ ಆಫ್ ಔಟ್ಪುಟ್ ಪವರ್ ಟು ದ ಇನ್ಪುಟ್ ಪವರ್. ಹಾಗೆ ಕೂಡ ಇದನ್ನು ಡಿಫೈನ್ ಮಾಡ್ಕೋಬಹುದು. ಅಂದರೆ ಇದನ್ನು ನಾವು AP is equal to P out divided by P in ಅಥವಾ P0/PI ಅಂತ ಬರೀಬಹುದು. ಗೊತ್ತಾಯ್ತಲ್ಲ? ಇದಕ್ಕೂ ಕೂಡ ಯಾವುದೇ ಯೂನಿಟ್ ಇರಲ್ಲ. ಜೊತೆಗೆ ಇದನ್ನು ಇನ್ನೊಂದು ಥರ ಡಿಫೈನ್ ಮಾಡ್ಕೊಳ್ತೀವಿ ನಾವು. ಯಾವ ಥರ ಡಿಫೈನ್ ಮಾಡ್ಕೊಳ್ತೀವಿ ಅಂತ ಅಂದರೆ, ನೋಡಿ, ಪವರ್ ಗೈನ್ ಇಸ್ ಅ ಪ್ರಾಡಕ್ಟ್ ಆಫ್ ವೋಲ್ಟೇಜ್ ಗೈನ್ ಆ್ಯಂಡ್ ದ ಕರೆಂಟ್ ಗೈನ್. ಇಟ್ ಇಸ್ ಅ ಪ್ರಾಡಕ್ಟ್ ಆಫ್ ವೋಲ್ಟೇಜ್ ಗೈನ್ ಆ್ಯಂಡ್ ದ ಕರೆಂಟ್ ಗೈನ್. ಈ ಥರ ಕೂಡ ಇದನ್ನು ಡಿಫೈನ್ ಮಾಡ್ಕೋಬಹುದು. ಎರಡಕ್ಕೂ ಇಲ್ಲಿ ಯಾವ ಥರ ತೊಗೊಂಡ್ರೆ ನಿಮ್ಗೆ ಇದಕ್ಕೆ ಪವರ್ ಗೈನ್ಗೆ ಯೂನಿಟ್ ಬರೋದಿಲ್ಲ. ಆಯ್ತಲ್ಲ? ಇದಾದಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಪ್ಯಾರಾಮೀಟರ್ ಹೇಳ್ತೀವಿ, ಯಾವುದಪ್ಪ ಅಂತ ಅಂದರೆ ಇನ್ಪುಟ್ ಇಂಪಡೆನ್ಸ್ ಅಂತ. ಸೊ ಏನಿದು ಇನ್ಪುಟ್ ಇಂಪಡೆನ್ಸು? ನೋಡಿ, ಇನ್ಪುಟ್ ಇದನ್ನು ಎರಡು ಥರ ಡಿಫೈನ್ ಮಾಡ್ಕೋಬಹುದು. ನೀವು ಫಿಸಿಕಲಿ ಡಿಫೈನ್ ಮಾಡ್ತೀರಿ ಅಂತ ಅಂದರೆ, ಇನ್ಪುಟ್ ಇಂಪಡೆನ್ಸ್ ಇಸ್ ದ ಆಪೋಸಿಷನ್ ಆಫರ್ಡ್ ಫಾರ್ ದ ಸಿಗ್ನಲ್. ಇನ್ಪುಟ್ ಇಂಪಡೆನ್ಸ್ ಇಸ್ ಅ ಆಪೋಸಿಷನ್ ಆಫರ್ಡ್ ಫಾರ್ ದ ಸಿಗ್ನಲ್ ಬೈ ದ ಇನ್ಪುಟ್ ಪಾರ್ಟ್ ಆಫ್ ಬೈ ದ ಇನ್ಪುಟ್ ಆಫ್ ದಿ ಆ್ಯಂಪ್ಲಿಫೈಯರ್ ಅಂತ. ಇನ್ಪುಟ್ ರೀಜನ್ ಆಫ್ ದಿ ಆ್ಯಂಪ್ಲಿಫೈಯರು ಸಿಗ್ನಲ್ಗೆ ಏನು ಆಪೋಸಿಷನ್ನ ಆಫರ್ ಮಾಡುತ್ತೆ ಅದನ್ನು ನಾವು ಇನ್ಪುಟ್ ಇಂಪಡೆನ್ಸ್ ಅಂತ ಹೇಳ್ಬೋದು. ಇದು ಒಂದು ಡೆಫಿನೇಷನ್. ಇನ್ನೊಂದು ಡೆಫಿನೇಷನ್ ಏನಪ್ಪ ಅಂತಂದರೆ, ಅದು ಮ್ಯಾಥಮ್ಯಾಟಿಕಲ್ ಡೆಫಿನೇಷನ್. ಹೇಗೆ ಇಂಪಡೆನ್ಸ್ ಅಂತ ಅಂದರೆ ಆಪೋಸಿಷನ್ ಆಫರ್ಡ್ ಅಂದರೆ ಸಿಮಿಲರ್ ಟು ರೆಸಿಸ್ಟೆನ್ಸ್. ಸೊ ರೆಸಿಸ್ಟೆನ್ಸ್ ಏನಂತ ಬರಿತಾ ಇದ್ರಿ, R is equal to V/I ಅಂತ ಬರಿತಾ ಇದ್ರಿ. ಇಲ್ಲೂ ಅದೇ ಥರ Z is equal to V/I ಅಂತ ಬರ್ಕೊಳ್ತೀವಿ. ಸೊ ಅಂದರೆ ಇದು ಇನ್ಪುಟ್ ಇಂಪಡೆನ್ಸ್ ಅಲ್ವಾ? ಇನ್ಪುಟ್ ಇಂಪಡೆನ್ಸ್ ನೋಡಿ, ಇನ್ಪುಟ್ ಇಂಪಡೆನ್ಸ್ ಈಸ್ ರೆಪ್ರೆಸೆಂಟೆಡ್ ಬೈ ದ ಸಿಂಬಲ್ ZI ಅನ್ನೋ ಸಿಂಬಲಿಂದ ನಾನು ಬರಿತೀನಿ. ಸೊ ZI is equal to
ವಿಐ ಡಿವೈಡೆಡ್ ಬೈ ಐ ಐ ಅಂತ ಹಾಕ್ಕೊಳ್ತೀನಿ. ಅಂದರೆ ಇನ್ಪುಟ್ ಇಂಪಡೆನ್ಸ್ ಆಫ್ ಆನ್ ಆಂಪ್ಲಿಫೈಯರ್ ಇಸ್ ದ ರೇಷಿಯೋ ಆಫ್ ಇನ್ಪುಟ್ ವೋಲ್ಟೇಜ್ ಆ್ಯಂಡ್ ದ ಇನ್ಪುಟ್ ಕರೆಂಟ್. ಹೀಗೆ ಕೂಡ ನಾನು ಇದನ್ನು ಡಿಫೈನ್ ಮಾಡ್ಕೋಬಹುದು. ಇದರ ಯೂನಿಟ್ ಏನು ಅಂತ ಅಂದರೆ ಇಂಪಡೆನ್ಸಿನ ಯೂನಿಟ್ಟು ಓಮ್ ಅಂತ ಬರುತ್ತೆ. ಸೊ ಅದೇ ಥರ ನೆಕ್ಸ್ಟು ಔಟ್ಪುಟ್ ಇಂಪಡೆನ್ಸ್. ಔಟ್ಪುಟ್ ಇಂಪಡೆನ್ಸ್ನ ನಾವು ಝೆಡ್ ನಾಟ್ ಅನ್ನೋ ಸಿಂಬಲ್ ಅಥವಾ ಝೆಡ್ ಓ ಅನ್ನೋ ಸಿಂಬಲಿಂದ ರೆಪ್ರೆಸೆಂಟ್ ಮಾಡ್ತೀವಿ. ಸೊ ಇದನ್ನು ಕೂಡ ಎರಡು ಥರ ಡಿಫೈನ್ ಮಾಡ್ಬೋದು. ಈಸಿಯೆಸ್ಟ್ ವೇ ಟು ಡಿಫೈನ್ ಈಸ್ ಇನ್ ಟರ್ಮ್ಸ್ ಆಫ್ ರೇಷಿಯೋ. Output impedance of an amplifier is the ratio of output voltage and the output current. Output voltage ಮತ್ತು output ಕರೆಂಟ್ಗಳ ರೇಷಿಯೋದಲ್ಲಿ ಕೂಡ ಇದನ್ನು ನೀವು ಡಿಫೈನ್ ಮಾಡ್ಕೋಬಹುದು. ಒನ್ಸ್ ಅಗೈನ್ ಇದರ ಯೂನಿಟ್ ಏನಾಗಿರುತ್ತೆ ಅಂತ ಅಂದರೆ ಇದರ ಯೂನಿಟ್ ಕೂಡ ಓಮ್ ಆಗಿರುತ್ತೆ. ಸೊ ಇದಾದಮೇಲೆ ನೆಕ್ಸ್ಟ್ ಕಾನ್ಸೆಪ್ಟ್ ಬರುತ್ತೆ ಬ್ಯಾಂಡ್ ವಿಡ್ತ್ ಅಂತ. ಏನಿದು ಬ್ಯಾಂಡ್ ವಿಡ್ತ್? ಈ ಆ್ಯಂಪ್ಲಿಫೈಯರ್ಗಳಲ್ಲಿ ಬ್ಯಾಂಡ್ ವಿಡ್ತ್ ಅನ್ನೋಂಥದ್ದು ತುಂಬ ಇಂಪಾರ್ಟೆಂಟ್. ನೋಡಿ, ಬೇಸ್ಡ್ ಆನ್ ದ ಬ್ಯಾಂಡ್ ವಿಡ್ತ್ ಆ್ಯಂಪ್ಲಿಫೈಯರ್ಸ್ ಕ್ಯಾನ್ ಬಿ ಕ್ಲಾಸಿಫೈಡ್ ಇಂಟು ಟೂ ಕ್ಯಾಟಗರೀಸ್. ಇದನ್ನು ನಾವು ಸ್ಟಾರ್ಟಿಂಗಲ್ಲಿ ಕ್ಲಾಸಿಫಿಕೇಷನಲ್ಲಿ ಹೇಳ್ಕೊಂಡಿದ್ದೀವಿ. ಒಂದು ನ್ಯಾರೋ ಬ್ಯಾಂಡ್ ವಿಡ್ತ್ ಇದ್ದರೆ ಅದನ್ನು ನ್ಯಾರೋ ಬ್ಯಾಂಡ್ ವಿಡ್ತ್ ಆ್ಯಂಪ್ಲಿಫೈಯರ್ಗಳು ಒಂದು ಕ್ಯಾಟಗರಿ, ವೈಡ್ ಬ್ಯಾಂಡ್ ವಿಡ್ತ್ ಇದ್ದರೆ ಅದು ಅಂದರೆ ವೈಡ್ ಬ್ಯಾಂಡ್ ವಿಡ್ತ್ ಇದ್ದರೆ ಅದನ್ನೊಂದು ಕ್ಯಾಟಗರಿ ಅಂತ ಮಾಡ್ಕೊಂಡಿದ್ವಿ. ವೈಡ್ ಬ್ಯಾಂಡ್ ಆ್ಯಂಪ್ಲಿಫೈಯರ್ಸ್, ನ್ಯಾರೋ ಬ್ಯಾಂಡ್ ಆ್ಯಂಪ್ಲಿಫೈಯರ್ಸ್ ಅಂತ. ಏನಿದು ಬ್ಯಾಂಡ್ ಅಂತ ಅಂದರೆ, ಬ್ಯಾಂಡ್ ಮೀನ್ಸ್ ಇಟ್ ಇಸ್ ಅ ರೇಂಜ್ ಆಫ್ ಫ್ರೀಕ್ವೆನ್ಸೀಸ್. ರೇಂಜ್ ಆಫ್ ಫ್ರೀಕ್ವೆನ್ಸೀಸ್, ಬ್ಯಾಂಡ್ ವಿಡ್ತ್ ಮೀನ್ಸ್ ಇಟ್ ಇಸ್ ಅ ರೇಂಜ್ ಆಫ್ ಫ್ರೀಕ್ವೆನ್ಸಿ ದಟ್ ಕ್ಯಾನ್ ಬಿ ಆ್ಯಂಪ್ಲಿಫೈಡ್ ಬೈ ಆನ್ ಆ್ಯಂಪ್ಲಿಫೈಯರ್. ಸೊ ಅದನ್ನು ನಾವೇನಂತ ಕರಿತೀವಿ, ಬ್ಯಾಂಡ್ ವಿಡ್ತ್ ಆಫ್ ಆ್ಯನ್ ಆ್ಯಂಪ್ಲಿಫೈಯರ್. ಒಂದು ಆ್ಯಂಪ್ಲಿಫೈಯರ್ನ ಡಿಸೈನ್ ಮಾಡಿದ್ವಿ ಅಂದರೆ ಅದು ಎಲ್ಲ ಫ್ರೀಕ್ವೆನ್ಸಿಗಳನ್ನು ಆ್ಯಂಪ್ಲಿಫೈ ಮಾಡೋ ಕೇಪಬಿಲಿಟಿ ಇರೋಲ್ಲ. ಫಾರ್ ಎಕ್ಸಾಂಪಲ್, ಇಫ್ ವಿ ಚೂಸ್ ಆಡಿಯೋ ಆ್ಯಂಪ್ಲಿಫೈಯರ್ಸ್. ಈಗ ಆಡಿಯೋ ಆ್ಯಂಪ್ಲಿಫೈಯರ್ಗಳನ್ನ ತೊಗೊಂಡ್ರೆ ಆಡಿಯೋ ಆ್ಯಂಪ್ಲಿಫೈಯರ್ಸ್ ಆರ್ ಕೇಪಬಲ್ ಆಫ್ ಆ್ಯಂಪ್ಲಿಫೈಯಿಂಗ್ ಓನ್ಲಿ ಆಡಿಯೋ ಫ್ರೀಕ್ವೆನ್ಸಿ ಸಿಗ್ನಲ್ಸ್. ದಟ್ ಮೀನ್ಸ್ ಟೂ ಕಿಲೋ 20 Hz ಹಿಡಿದ್ಬಿಟ್ಟು 20 kHz ವರೆಗಿನ ಸಿಗ್ನಲ್ಸನ್ನು ಮಾತ್ರ ಆ್ಯಂಪ್ಲಿಫೈ ಮಾಡೋ ಕೇಪಬಿಲಿಟಿ ಆಡಿಯೋ ಆ್ಯಂಪ್ಲಿಫೈಯರ್ಗಿರುತ್ತೆ. ಅದಕ್ಕಿಂತ ಈಗ 20 Hz ಕಡಿಮೆ ಸಿಗ್ನಲ್ ಕೊಟ್ಟರೆ ಅದು ಆ್ಯಂಪ್ಲಿಫೈ ಮಾಡೋದಿಲ್ಲ. 20 kHz ಜಾಸ್ತಿ ಸಿಗ್ನಲ್ ಕೊಟ್ಟರೂ ಕೂಡ ಅದನ್ನು ಆ್ಯಂಪ್ಲಿಫೈ ಮಾಡೋ ಕೇಪಬಿಲಿಟಿ ಆಡಿಯೋ ಆ್ಯಂಪ್ಲಿಫೈಯರ್ಗಳಿಗೆ ಇರೋದಿಲ್ಲ. ಅಂದರೆ ಇಲ್ಲಿ ಬ್ಯಾಂಡ್ವಿಡ್ತ್ ಅನ್ನೋವಂಥದ್ದು ಆ್ಯಂಪ್ಲಿಫೈಯರ್ಗಳಲ್ಲಿ ತುಂಬ ಇಂಪಾರ್ಟೆಂಟ್ ಟಾಸ್ಕ್, ತುಂಬ ಇಂಪಾರ್ಟೆಂಟ್ ಪ್ಯಾರಾಮೀಟರ್. ಗೊತ್ತಾಯ್ತಲ್ಲ. ಸೊ ಈಗ ನೋಡ್ತಾ ಹೋಗೋಣ, ವಾಟ್ ಈಸ್ ಮೆಂಟ್ ಬೈ ಬ್ಯಾಂಡ್ವಿಡ್ತ್? ಬ್ಯಾಂಡ್ವಿಡ್ತನ್ನು ಹೇಗೆ ಡಿಫೈನ್ ಮಾಡ್ತೀರಿ ಅಂತ ಅಂದರೆ, ಸೊ ಇಟ್ಸ್ ಅ ಬ್ಯಾಂಡ್ವಿಡ್ತ್ ಇಟ್ಸ್ ಅ ಫ್ರೀಕ್ವೆನ್ಸಿ ರೆಸ್ಪಾನ್ಸ್ ಅಥವಾ ಇದನ್ನು ಡಿಫರೆನ್ಸ್ ಆಫ್ ಫ್ರೀಕ್ವೆನ್ಸೀಸ್ ಅಂತಲೂ ನಾವು ಕರ್ಕೋಬಹುದು. ಆಯಿತಾ? ಸೊ ಇನ್ ದ ಫ್ರೀಕ್ವೆನ್ಸಿ ರೆಸ್ಪಾನ್ಸ್ ಆಫ್ ಅ ಆ್ಯಂಪ್ಲಿಫೈಯರ್, ಒಂದು ಆ್ಯಂಪ್ಲಿಫೈಯರ್ದು ಫ್ರೀಕ್ವೆನ್ಸಿ ರೆಸ್ಪಾನ್ಸನ್ನು ತೆಗೆದ್ರೆ ಡಿಫರೆನ್ಸ್ ಬಿಟ್ವೀನ್ ಅಪ್ಪರ್ ಕಟ್ ಆಫ್ ಫ್ರೀಕ್ವೆನ್ಸಿ ಆ್ಯಂಡ್ ಲೋವರ್ ಕಟ್ ಆಫ್ ಫ್ರೀಕ್ವೆನ್ಸಿ ಏನಿದೆ ಅದನ್ನು ನಾವು ಬ್ಯಾಂಡ್ವಿಡ್ತ್ ಆಫ್ ಆ್ಯನ್ ಆ್ಯಂಪ್ಲಿಫೈಯರ್ ಅಂತ ಕರಿತೀವಿ. ಸೊ ಫ್ರೀಕ್ವೆನ್ಸಿ ರೆಸ್ಪಾನ್ಸ್ ಅಂತ ಅಂದರೆ ಏನು ಅಂತ ಅಂದರೆ, ಇಟ್ ಇಸ್ ಅ ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಆಫ್ ವೇರಿಯೇಷನ್ ಆಫ್ ಗೈನ್ ಆಫ್ ಆ್ಯನ್ ಆ್ಯಂಪ್ಲಿಫೈಯರ್ ವಿತ್ ರೆಸ್ಪೆಕ್ಟ್ ಟು ಫ್ರೀಕ್ವೆನ್ಸೀಸ್. ಅಂದರೆ ಇನ್ಪುಟ್ ಫ್ರೀಕ್ವೆನ್ಸಿ ವೇರಿ ಆದ ಹಾಗೆ ಆ್ಯಂಪ್ಲಿಫೈಯರ್ನ ಗೈನ್ ಯಾವ ಥರ ವೇರಿಯೇಷನ್ ಆಗುತ್ತೆ ಅನ್ನೋದನ್ನು ಗ್ರಾಫಿಕಲಿ ರೆಪ್ರೆಸೆಂಟ್ ಮಾಡೋದನ್ನು ನಾವು ಫ್ರೀಕ್ವೆನ್ಸಿ ರೆಸ್ಪಾನ್ಸ್ ಕರ್ವ್ ಅಂತ ಕರಿತೀವಿ. ಒನ್ಸ್ ಅಗೇನ್ ಹೇಳ್ತೀನಿ ಕೇಳ್ಕೊಳ್ಳಿ, ಫ್ರೀಕ್ವೆನ್ಸಿ ರೆಸ್ಪಾನ್ಸ್ ಕರ್ವ್ ಆಫ್ ಆ್ಯನ್ ಆ್ಯಂಪ್ಲಿಫೈಯರ್ ಈಸ್ ದ ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಆಫ್ ವೇರಿಯೇಷನ್ ಆಫ್ ಗೈನ್ ಆಫ್ ಆ್ಯನ್ ಆ್ಯಂಪ್ಲಿಫೈಯರ್ ವಿತ್ ರೆಸ್ಪೆಕ್ಟ್ ಟು ಡಿಫರೆಂಟ್ ವ್ಯಾಲ್ಯೂ ಆಫ್ ಫ್ರೀಕ್ವೆನ್ಸೀಸ್ ಅಂತ ನಾವು ಹೇಳ್ಬೋದು. ಡಿಫರೆಂಟ್ ವ್ಯಾಲ್ಯೂ ಆಫ್ ಫ್ರೀಕ್ವೆನ್ಸಿ ಕೊಟ್ಟಾಗ ಆ್ಯಂಪ್ಲಿಫೈಯರ್ನ ಗೈನ್ ಯಾವ ಥರ ಇರುತ್ತೆ ಅಂತ. ಈಗ ಒಂದು ಆ್ಯಂಪ್ಲಿಫೈಯರಿಂದ ಗೈನನ್ನು ಬರಿತೀನಿ, ಸೇ ಅದು ಅಪ್ರಾಕ್ಸಿಮೇಟ್ಲಿ ಈ ಥರ ಇರುತ್ತೆ. ಅಂದರೆ ಹೇಗೆ ರೆಪ್ರೆಸೆಂಟ್ ಮಾಡ್ತೀವಿ ಆ ಕರ್ವ್ನ ಅಂತ ಅಂದರೆ, ಇಲ್ಲಿ ಎಕ್ಸ್ ಆಕ್ಸಿಸಲ್ಲಿ ವಿ ಚೂಸ್ ಫ್ರೀಕ್ವೆನ್ಸೀಸ್, ಇನ್ ವೈ ಆಕ್ಸಿಸ್ ವಿ ಚೂಸ್ ಗೈನ್. ಲೆಟ್ ಇಟ್ ಬಿ ವೋಲ್ಟೇಜ್ ಗೈನ್ ಓನ್ಲಿ, ಅದು ವೋಲ್ಟೇಜ್ ಗೈನೇ ಇದೆ ಅಂತ ಅಂದ್ಕೊಳ್ಳೋಣ. ಸೊ ಈಗ ನಾನೊಂದು ಆ್ಯಂಪ್ಲಿಫೈಯರ್ ತೊಗೊಂಡಿದ್ದೀನಿ. ಈ ಆ್ಯಂಪ್ಲಿಫೈಯರ್ನ ಹೀಗೆ ಇದ್ರದ್ದು ಫ್ರೀಕ್ವೆನ್ಸಿ ರೆಸ್ಪಾನ್ಸ್ ಕರ್ವು ಲೋವರ್ ಫ್ರೀಕ್ವೆನ್ಸಿಗೆ ಯಾವುದೇ ರೀತಿ ಆ್ಯಂಪ್ಲಿಫಿಕೇಷನ್ ಆಗ್ತಿರಲ್ಲ. ಫ್ರೀಕ್ವೆನ್ಸಿ ಇನ್ಕ್ರೀಸ್ ಆಗ್ತಾ ಹೋದಾಗೆ ಅದರ ಆ್ಯಂಪ್ಲಿಫಿಕೇಷನ್ ಆಗ್ತಾ ಹೋಗುತ್ತೆ, ಹಾಗಾಗಿ ವೋಲ್ಟೇಜ್ ಗೈನ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಆಫ್ಟರ್ ಸರ್ಟೈನ್ ಫ್ರೀಕ್ವೆನ್ಸಿ ವೋಲ್ಟೇಜ್ ಗೈನು ಕಾನ್ಸ್ಟೆಂಟಾಗಿ ಬರ್ತಾ ಹೋಗುತ್ತೆ, ಫುಲ್ ಕಾನ್ಸ್ಟೆಂಟ್ ಬಂದು ಮತ್ತೆ ಯಾವುದೋ ಒಂದು ಫ್ರೀಕ್ವೆನ್ಸಿ ಕ್ರಾಸ್ ಆದ ತಕ್ಷಣ ಇದು ಹೀಗೆ ಅದರ ಆ್ಯಂಪ್ಲಿಫಿಕೇಷನ್ ಕಡಿಮೆ ಆಗ್ತಾ ಆಗ್ತಾ ಹೋಗುತ್ತೆ, ಹಾಗಾಗಿ ವೋಲ್ಟೇಜ್ ಗೈನ್ ಕೂಡ ಅದು ರೆಡ್ಯೂಸ್ ಆಗ್ತಾ ಹೋಗುತ್ತೆ. ಈ ಯಾವುದೋ ಒಂದು ಮ್ಯಾಕ್ಸಿಮಮ್ ಗೈನ್ ಬಂತಲ್ಲ, ಈ ಗೈನಿಗೆ ನಾನೇನಂತ ಕರಿತೀನಿ ಅಂದರೆ ಮ್ಯಾಕ್ಸಿಮಮ್ ಗೈನ್ ಅಥವಾ AM ಅಂತ ಕರಿತೀನಿ, ಎ ಸಬ್ಸ್ಕ್ರಿಪ್ಟ್ ಎಂ ಅಂತ. ಈ AM ಏನಿದೆ ಇದನ್ನು ನಾನು ಐಲ್ ಏನು ಇದನ್ನ ಐ ಡಿವೈಡ್ AM ಬೈ
ರೂಟ್ ಟು, ಇದನ್ನು ರೂಟ್ ಟು ಇಂದ ಡಿವೈಡ್ ಮಾಡ್ತೀನಿ, ಅಥವಾ ಇದನ್ನು ಹೀಗೆ ನೋಡಿ ಎ ಎಂ ಬೈ ರೂಟ್ ಟು ಅಂತ ಅಂದರೂ ಒಂದೇ, ಅಥವಾ 0.707 ಇಂಟು ಎ ಎಂ ಅಂತ ಅಂದರೂ ಕೂಡ ಒಂದೇ. ನಾನೇನು ಮಾಡ್ತೀನಿ, ಈ ಎ ಎಂಗೆ 0.707 ಮಲ್ಟಿಪ್ಲೈ ಮಾಡ್ತೀನಿ. ಮಲ್ಟಿಪ್ಲೈ ಮಾಡಿದಾಗ ನನಗೊಂದು ವ್ಯಾಲ್ಯೂ ಬರುತ್ತೆ, ಅದು ಸಮ್ವೇರ್ ಹಿಯರ್, ಅದು ಕೂಡ ಗೈನ್ ವ್ಯಾಲ್ಯೂ, ಅದು ಇಲ್ಲೆಲ್ಲೋ ಬರುತ್ತೆ, ಆಯಿತಾ. ಸೊ ಅದನ್ನು ನಾನು ಬರ್ಕೊಳ್ತೀನಿ 0.707 ಎ ಎಂ. ಯಾಕೆ ಸರ್ 0.707 ಇಂದನೇ ಮಲ್ಟಿಪ್ಲೈ ಮಾಡಿದ್ರಿ ಅಂತ ಅಂದರೆ, 0.707 ಇಂದ ನಾನು ಮಲ್ಟಿಪ್ಲೈ ಮಾಡಿದ್ರೆ ನನಗೆ ಮ್ಯಾಕ್ಸಿಮಮ್ ಗೈನ್ ಏನು ಬಂದಿದೆ ಅದರ 70.7% ವ್ಯಾಲ್ಯೂ ಸಿಗುತ್ತೆ. ಸಪೋಸ್ ಇದು ಮ್ಯಾಕ್ಸಿಮಮ್ ಗೈನ್ 100 ಆಗಿದ್ದರೆ 0.707 ಇಂಟು ಎ ಎಂ ಮಾಡಿದ್ರೆ ನನಗೆ ಇಲ್ಲಿ ಎಷ್ಟು ಸಿಗುತ್ತೆ, 70.7 ಸಿಗುತ್ತೆ. ಸೊ ದಿಸ್ ವ್ಯಾಲ್ಯೂ ಗಿವ್ಸ್ ಮಿ ದ 70.7% ಆಫ್ ಮ್ಯಾಕ್ಸಿಮಮ್ ಗೈನ್. ಸೊ ನಾನೇ ಅದು ಯಾಕೆ ಹಾಕಿ ತೊಗೊಳ್ತೀವಿ ಅನ್ನೋದನ್ನು ನೆಕ್ಸ್ಟ್ ಕಾನ್ಸೆಪ್ಟಲ್ಲಿ ಹೇಳ್ತೀನಿ ನಾನು. ಸೊ ಇಲ್ಲಿಂದ ನಾನೇನು ಮಾಡ್ತೀನಿ, ಇಲ್ಲಿಂದ ಒಂದು ಡಾಟೆಡ್ ಲೈನನ್ನು ಡ್ರಾ ಮಾಡ್ತಾ ಹೋಗ್ತೀನಿ. ಈ ಡಾಟೆಡ್ ಲೈನು ಇಲ್ಲೊಂದು ಕಡೆ ಇಂಟರ್ಸೆಕ್ಟ್ ಮಾಡ್ತು, ಇಲ್ಲೊಂದು ಕಡೆ ಇಂಟರ್ಸೆಕ್ಟ್ ಮಾಡ್ತು. ಇಲ್ಲಿಂದ ನಾನೊಂದು ವರ್ಟಿಕಲ್ ಡಾಟೆಡ್ ಲೈನನ್ನು ಡ್ರಾ ಮಾಡ್ತೀನಿ, ಈ ಪಾಯಿಂಟಿಂದನೂ ಒಂದು ವರ್ಟಿಕಲ್ ಲೈನನ್ನು ಡ್ರಾ ಮಾಡ್ಕೋತೀನಿ. ಸೊ ಇಲ್ಲೇ ಒಂದು ಫ್ರೀಕ್ವೆನ್ಸಿ ಸಿಗುತ್ತೆ ನೋಡಿ, ಇದು ಈ ಫ್ರೀಕ್ವೆನ್ಸಿ ಆಕ್ಸಿಸ್ ಅಥವಾ ಎಕ್ಸ್ ಆಕ್ಸಿಸ್ ಮೇಲೆ ಈ ಪರ್ಪೆಂಡಿಕ್ಯುಲರ್ ಲೈನ್ಗಳು ಇಂಟರ್ಸೆಕ್ಟ್ ಮಾಡ್ತು. ಇಲ್ಲೊಂದು ಫ್ರೀಕ್ವೆನ್ಸಿ ಸಿಕ್ತು, ಈ ಫ್ರೀಕ್ವೆನ್ಸಿಗೆ ನಾನು ಎಫ್ ಹೆಚ್ ಅಂತ ಕರ್ಕೊಂಡೆ, ಇಲ್ಲೊಂದು ಫ್ರೀಕ್ವೆನ್ಸಿ ಸಿಕ್ತು, ಇದನ್ನು ನಾನು ಎಫ್ ಎಲ್ ಅಂತ ಕರ್ಕೊಂಡೆ. ಎಫ್ ಹೆಚ್ ಅಂತ ಅಂದರೆ ಹೈಯರ್ ಕಟ್ ಆಫ್ ಫ್ರೀಕ್ವೆನ್ಸಿ ಅಂತ, ಎಫ್ ಎಲ್ ಅಂತ ಅಂದರೆ ಲೋವರ್ ಕಟ್ ಆಫ್ ಫ್ರೀಕ್ವೆನ್ಸಿ. ಏನಿದು ಅಂತ ಅಂದರೆ ನೋಡ್ತಾ ಹೋಗೋಣ. ಲೋವರ್ ಕಟ್ ಆಫ್ ಫ್ರೀಕ್ವೆನ್ಸಿ ಇನ್ ಎ ಫ್ರೀಕ್ವೆನ್ಸಿ ರೆಸ್ಪಾನ್ಸ್ ಕರ್ವ್, ಲೋವರ್ ಕಟ್ ಆಫ್ ಫ್ರೀಕ್ವೆನ್ಸಿ ಇಸ್ ಅ ಫ್ರೀಕ್ವೆನ್ಸಿ ಎಬೋವ್ ವಿಚ್ ದ ಆಂಪ್ಲಿಫಿಕೇಶನ್ ಟೇಕ್ಸ್ ಪ್ಲೇಸ್. ಅಂದರೆ ಈ ಫ್ರೀಕ್ವೆನ್ಸಿಯಿಂದ ಮುಂದಿನ ಫ್ರೀಕ್ವೆನ್ಸಿಗಳಿಗೆ ಆಂಪ್ಲಿಫಿಕೇಶನ್ ಆಗುತ್ತೆ, ಈ ಫ್ರೀಕ್ವೆನ್ಸಿಯಿಂದ ಹಿಂದಿನ ಫ್ರೀಕ್ವೆನ್ಸಿಗಳು ಆಂಪ್ಲಿಫಿಕೇಶನ್ ಆಗೋದಿಲ್ಲ, ಬದಲಿಗೆ ಅಟೆನ್ಯುಯೇಟ್ ಆಗಿ ಬಿಡ್ತವೆ. ಇನ್ನು ಹೈಯರ್ ಕಟ್ ಆಫ್ ಫ್ರೀಕ್ವೆನ್ಸಿ ಎಫ್ ಹೆಚ್ ಇನ್ ಎ ಫ್ರೀಕ್ವೆನ್ಸಿ ರೆಸ್ಪಾನ್ಸ್ ಕರ್ವ್, ಇಟ್ಸ್ ಅ ಫ್ರೀಕ್ವೆನ್ಸಿ ಎಬೋವ್ ವಿಚ್ ನೋ ಆಂಪ್ಲಿಫಿಕೇಶನ್ ಟೇಕ್ಸ್ ಪ್ಲೇಸ್. ಈ ಹೈಯರ್ ಕಟ್ ಆಫ್ ಫ್ರೀಕ್ವೆನ್ಸಿಯಿಂದ ಮುಂದಿನ ಫ್ರೀಕ್ವೆನ್ಸಿಗಳಿಗೆ ಆಂಪ್ಲಿಫಿಕೇಶನ್ ಆಗಲ್ಲ, ಇದರ ಹಿಂದಿನ ಫ್ರೀಕ್ವೆನ್ಸಿ ಏನಿದೆ ಇವಕ್ಕೆ ಮಾತ್ರ ಆಂಪ್ಲಿಫಿಕೇಶನ್ ಆಗುತ್ತೆ. ದ ಡಿಫರೆನ್ಸ್ ಬಿಟ್ವೀನ್ ಹೈಯರ್ ಕಟ್ ಆಫ್ ಫ್ರೀಕ್ವೆನ್ಸಿ ಆ್ಯಂಡ್ ಲೋವರ್ ಕಟ್ ಆಫ್ ಫ್ರೀಕ್ವೆನ್ಸಿ ಈಸ್ ನೋನ್ ಆ್ಯಸ್ ಬ್ಯಾಂಡ್ ವಿಡ್ತ್. ಇದನ್ನು ನಾವು ಬ್ಯಾಂಡ್ ವಿಡ್ತ್ ಅಂತ ಕರಿತೀವಿ. ಬ್ಯಾಂಡ್ ವಿಡ್ತ್ ಈಸ್ ಅ ಡಿಫರೆನ್ಸ್ ಬಿಟ್ವೀನ್ ಹೈಯರ್ ಕಟ್ ಆಫ್ ಫ್ರೀಕ್ವೆನ್ಸಿ ಆ್ಯಂಡ್ ಲೋವರ್ ಕಟ್ ಆಫ್ ಫ್ರೀಕ್ವೆನ್ಸಿ. ಹಾಗಾಗಿ ಶಾರ್ಟ್ ಫಾರ್ಮಲ್ಲಿ ಇದನ್ನ ಇನ್ ಟರ್ಮ್ಸ್ ಆಫ್ ಫಾರ್ಮುಲಾ ಬರೆಯೋದಾದರೆ ಬಿ ಡಬ್ಲ್ಯೂ ಅಂದರೆ ಬ್ಯಾಂಡ್ ವಿಡ್ತ್, ಬಿ ಡಬ್ಲ್ಯೂ ಈಸ್ ಈಕ್ವಲ್ ಟು ಎಫ್ ಹೆಚ್ ಮೈನಸ್ ಎಫ್ ಎಲ್ ಅಂತ ನಾವು ಬರೀಬಹುದು. ಗೊತ್ತಾಯ್ತಲ್ಲ. ಸೊ ಏನಿದು, ಇಟ್ ಇಸ್ ಅ ಬ್ಯಾಂಡ್ ವಿಡ್ತ್ ಆಫ್ ಅನ್ ಆ್ಯಂಪ್ಲಿಫೈಯರ್ ಈಸ್ ಡಿಫೈನ್ಡ್ ಆಸ್ ದ ಡಿಫರೆನ್ಸ್ ಬಿಟ್ವೀನ್ ಹೈಯರ್ ಕಟ್ ಆಫ್ ಫ್ರೀಕ್ವೆನ್ಸಿ ಆ್ಯಂಡ್ ಲೋವರ್ ಕಟ್ ಆಫ್ ಫ್ರೀಕ್ವೆನ್ಸಿ. ಈಗ ಅದನ್ನು ಕೇಳ್ಬೋದು, ವಾಟ್ ಈಸ್ ಮೆಂಟ್ ಬೈ ಹೈಯರ್ ಕಟ್ ಆಫ್ ಫ್ರೀಕ್ವೆನ್ಸಿ ಆಫ್ ಆ್ಯನ್ ಆ್ಯಂಪ್ಲಿಫೈಯರ್ ಅಂತ ಕೇಳಿದ್ರೆ, ಇಟ್ ಈಸ್ ಅ ಫ್ರೀಕ್ವೆನ್ಸಿ ಎಬೋವ್ ವಿಚ್ ನೋ ಆ್ಯಂಪ್ಲಿಫಿಕೇಶನ್ ಟೇಕ್ಸ್ ಪ್ಲೇಸ್ ಬೈ ದ ಅಥವಾ ಇನ್ ದ ಆ್ಯಂಪ್ಲಿಫೈಯರ್ ಹಾಗೆ ಹೇಳ್ಬೋದು. ಲೋವರ್ ಕಟ್ ಆಫ್ ಫ್ರೀಕ್ವೆನ್ಸಿ ಅಂತಂದರೆ ಇಟ್ ಈಸ್ ಅ ಫ್ರೀಕ್ವೆನ್ಸಿ ಎಬೋವ್ ವಿಚ್ ಆ್ಯಂಪ್ಲಿಫಿಕೇಶನ್ ಟೇಕ್ಸ್ ಪ್ಲೇಸ್ ಇನ್ ದ ಆ್ಯಂಪ್ಲಿಫೈಯರ್ ಅಂತ ನಾವು ಹೇಳ್ಬೋದು. ಅಂದರೆ ಲೋವರ್ ಕಟ್ ಆಫ್ ಫ್ರೀಕ್ವೆನ್ಸಿ ಅಂದರೆ ಏನು ಅಂತ ಗೊತ್ತಾಯಿತು, ಹೈಯರ್ ಕಟ್ ಆಫ್ ಫ್ರೀಕ್ವೆನ್ಸಿ ಅಂದರೆ ಏನು ಅಂತ ಗೊತ್ತಾಯಿತು, ಜೊತೆಗೆ ಬ್ಯಾಂಡ್ ವಿಡ್ತ್ ಅಂದರೆ ಏನು ಅಂತ ಕೂಡ ಗೊತ್ತಾಯಿತು. ಇದೆರಡರ ಜೊತೆಗೆ ತುಂಬ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ಇಲ್ಲಿ 0.707 ಇಂದನೇ ಯಾಕೆ ಗೈನನ್ನು ಮಲ್ಟಿಪ್ಲೈ ಮಾಡಿದ್ವಿ, ಅಥವಾ ಮ್ಯಾಕ್ಸಿಮಮ್ ಗೈನನ್ನು 70.7% ಯಾಕೆ ತೊಗೊಂಡ್ವಿ, ಅದೇ ವ್ಯಾಲ್ಯೂವೇ ಯಾಕೆ ಬೇಕಾಯಿತು, ಬೇರೆ ವ್ಯಾಲ್ಯೂ ಯಾಕೆ ತೊಗೊಳ್ಳಿಲ್ಲ. ಸೊ ಇದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ, ಸದ್ಯಕ್ಕೆ ಇಲ್ಲಿವರೆಗೆ ತಿಳ್ಕೊಳ್ತಾ ಹೋಗೋಣ. ಇನ್ ದ ನೆಕ್ಸ್ಟ್ ಕ್ಲಾಸ್ ಲೆಟ್ ಅಸ್ ಡಿಸ್ಕಸ್ ಅಬೌಟ್ ವೈ ಡು ವಿ ಕನ್ಸಿಡರ್ ದ ಫ್ರೀಕ್ವೆನ್ಸಿ ಎಬೌವ್ 70.7% ಆಫ್ ದ ಮ್ಯಾಕ್ಸಿಮಮ್ ಗೈನ್ ಆಫ್ ಬ್ಯಾಂಡ್ ವಿಡ್ತ್. ಸೊ ಆ ಬ್ಯಾಂಡ್ ವಿಡ್ತ್ ಏನಿತ್ತಲ್ಲ, ಆ ಬ್ಯಾಂಡ್ ವಿಡ್ತಿನ ಮ್ಯಾಕ್ಸಿಮಮ್ ಗೈನ್ ಏನು ಬಂದಿತ್ತು ಅದರಲ್ಲಿ 70.7% ಆಫ್ ಮ್ಯಾಕ್ಸಿಮಮ್ ವ್ಯಾಲ್ಯೂನ ಯಾಕೆ ತೊಗೊಂಡ್ವಿ, ಅದಕ್ಕಿಂತ ಕೆಳಗಿನ ವ್ಯಾಲ್ಯೂನ ಯಾಕೆ ತೊಗೊಳ್ಳಿಲ್ಲ ಅನ್ನೋದನ್ನು ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತಾ ಹೋಗೋಣ. ಅಂದರೆ ಈ 0.707 ಎ ಎಂ ಏನಿದೆ, ಇದರ ಸಿಗ್ನಿಫಿಕೆನ್ಸ್ ಏನು ಅನ್ನೋದನ್ನು ಲೆಟ್ ಅಸ್ ಡಿಸ್ಕಸ್ ಇನ್ ನೆಕ್ಸ್ಟ್ ಕ್ಲಾಸ್. ಥ್ಯಾಂಕ್ ಯು.